ಸೀರಿಯಸ್ನೆಸ್ ನ ಸಾಧಕರಿಗೆ ಇಟ್ಕೋಬೇಕು. ಜೀವನ ಸಲೀಸಾಗಿ ತಗೋಬಾರ್ದು. ಯು ಶುಡ್ ನಾಟ್ ಟೇಕ್ ಯುವರ್ ಲೈಫ್ ವೆರಿ ಫ್ರಿವಲಸ್. ವೆರಿ ಇಂಪಾರ್ಟೆಂಟ್, ಬಿಕಾಸ್ ಯು ಹ್ಯಾವ್ ಟೇಕನ್ ಯುವರ್ ಲೈಫ್ ವೆರಿ ಫ್ರಿವಲಸ್ಲಿ, ಯು ಹ್ಯಾವ್ ಬೀನ್ ಫೇಸಿಂಗ್ ಪ್ರಾಬ್ಲಮ್ಸ್. ನೀವು ಯಾವ ಟೈಮಲ್ಲಿ ಏನು ಇಂಪಾರ್ಟೆನ್ಸ್ ಕೊಡಬೇಕು ಅನ್ನೋ ವಿವೇಚನೆ ಇಲ್ಲ. ದರ್ ಇಸ್ ಅ ರೀಸನ್ ಯು ಆರ್ ಸಫರಿಂಗ್. ಯು ಆರ್ ಸಫರಿಂಗ್ ಇಸ್ ಬಿಕಾಸ್ ಆಫ್ ಹೌ ಸೀರಿಯಸ್ ಯು ಶುಡ್ ಬಿ ವೆನ್, ವೇರ್ ಆ್ಯಂಡ್ ವಾಟ್. ದಟ್ ಇಸ್ ವೆರಿ ಇಂಪಾರ್ಟೆಂಟ್, ಬಿಕಾಸ್ ಯು ಆರ್ ನಾಟ್ ಅಂಡರ್ಸ್ಟುಡ್ ಯುವರ್ ಬ್ರೀತಿಂಗ್ ಆ್ಯಸ್ ಎ ಹ್ಯೂಮನ್ ಬೀಯಿಂಗ್ ಇಸ್ ಓನ್ಲಿ ಬಿಕಾಸ್ ಆಫ್ seriousness. God has considered you very serious. Enlightened beings take you very seriously, but you yourself don't take yourself seriously. That is what it is. You don't know where to do what, when to do when, all those things you really don't know. And what time you are going to have that kind of a wisdom, how you have to reflect with wisdom, when and where and what and how, you don't know. That is very important for all of you. Okay. You are always like a square peg in a round hole. ಒಂದು ಗೂಟ ಥರ ಇದ್ದೀರಾ. You are not covering that hole, that spiritual wisdom. ಅದು ಏನಾಗ್ತಾ ಇದೆ, ವೆನ್ ಯು ಆರ್ ನಾಟ್ ಕವರಿಂಗ್ ಯುವರ್ ಹೋಲ್ ಆಫ್ ಸ್ಪಿರಿಚುವಲ್ ವಿಸ್ಡಮ್, ಸೊ ಯು ಆರ್ ಲೀಕಿಂಗ್ ಅವೇ ಯುವರ್ ಎನರ್ಜಿ. ಸೊ ದಟ್ ಈಸ್ ವೈ ಯು ಆರ್ ನಾಟ್ ಅಂಡರ್ಸ್ಟ್ಯಾಂಡಿಂಗ್ ಲೈಫ್ ವಾಟ್ ಯು ಶುಡ್ ಅಂಡರ್ಸ್ಟ್ಯಾಂಡ್. You have got wrong notions in life. Life is all with a general and a specific purpose. It is not general. You have a specific purpose in life. A purpose anna artha madkobeku. You have to understand that is the intention which you are born. Okay, otherwise you may slip away. Okay. Sometimes I keep telling my disciples, or before they became disciples, my devotees, I say, see, look at all these animals who are coming and staying in the ashram. Because they never understood in their past life. That is why a lot of animals have come and taken shelter under me, because one animal never understood gratitude, one more animal didn't understand the importance of divinity in the last life, so on and so forth. Many animals, I had nearly about 7 to 8 animals, because they missed all those important things, what they're supposed to do in the last life. They missed the birth as a human being. Many dogs and cats were there because they missed the purpose of their life in the previous janma. So whenever they come, I make them understand, because animals are very silent. They understand only through vibrations. And I have been giving them all those vibrations so that they come up much more in their life, so that in the next life onwards they will attain that enlightenment. Very important. You don't know the purpose of life. If you don't take me seriously, you also miss this life. You'll also miss this life.
This life is precious enough if you understand the seriousness of your enlightenment. Only when you understand the seriousness of your enlightenment, you will understand how serious your life is. When you miss that, you will miss also the subtle points, the subtlety of your very life itself. Okay? Because human life has got precious breath. And that precious breath gives you that force where you will understand, filled with awareness of your breath. It is this awareness which gives you the preciousness of your breath. Even animals breathe. That is not the point. Even animals breathe. Pigs breathe. What is the purpose of a pig breathing? What is the purpose of you breathing? Can you compare yourself to an ordinary pig? If you just understand one subtle point, a pig lives in filth, wherein you don't live in filth. Your mind is in filth. Understand that. You are not living in filth. But look at the point where your mind is. Your mind is in filth. Don't allow your mind to stay in filth, because the mind is precious. Your breath is precious. Don't allow your mind to be filled with filth. Then you lose the purpose of being a human being. All right. Janata. Powerful Lord of Heaven. Its fierce flames has the power of destroying all material forms. It consumes all gross and superficial material forms as the fire consumes the forests. Then Bidsu. ಈ ಒಂದು ಋಗ್ವೇದದ ಒಂದು ಶ್ಲೋಕ ಅಥವಾ ಜ್ಞಾನದ ಅಂಶ ನಾವು ನೋಡಿದಾಗ ಅಗ್ನಿ ತತ್ವಕ್ಕೆ ಇರುವಂತಹ ಮಹತ್ವ ಏನು ಅಂತ ಇಲ್ಲಿ ಅದರ ಪವರ್ ಅದರ ಶಕ್ತಿ ಮತ್ತು ಅದರ ನೇಚರ್ ಗುಣ ಏನು ಅಂತ ಎಂಥದನ್ನು ಬೇಕಾದರೂ ಸುಟ್ಟಾಕೋ ಅಂತ ಭಸ್ಮ ಬೂದಿ ಮಾಡೋ ಅಂತ ಒಂದು ಶಕ್ತಿ ಇರೋವಂಥ ತತ್ವ ಅಗ್ನಿ ತತ್ವ ದ ಫ್ಲೇಮ್ಸ್ ಆಫ್ ದಿಸ್ ಮೈಟಿ ಕಾಸ್ಮಿಕ್ ಎನರ್ಜಿ ಇದು ಬರೋದು ಎಲ್ಲಿಂದ ವಿಶ್ವದಿಂದ ಬರೋವಂಥದ್ದು ಡಿಸೆಂಡ್ ಲೈಕ್ ದ ಹರ್ಲ್ ಥಂಡರ್ ಬೋಲ್ಟ್ ಆಫ್ ದ ಪವರ್ಫುಲ್ ಲಾರ್ಡ್ ಆಫ್ ಹೆವನ್ ಅಂದರೆ ಈಗ ಒಂದು ಸಿಡ್ಲು ಗುಡುಗು ಬರೋವಾಗ ಹೆಂಗೆ ಆರ್ಭಟ ಮಾಡತ್ತೋ ಅದು ಫಿಸಿಕಲ್ ಅದೇ ಬಾಡಿ ಅದೇ ಆ ಒಂದು ಆರ್ಭಟ ಸ್ಟೈಲಲ್ಲಿ ಆ ಒಂದು ಶೈಲಿಯಲ್ಲಿ ನಾವು ಸಾಧನೆ ಕೂತ್ಕೊಂಡಾಗ ನಮ್ಮದು ಒಂದೊಂದೇ ನೆಗೆಟಿವಿಟಿನ ನಾವೇ ತೆಗಿಬೇಕು ಅಂದರೆ ಕಸಕ್ಕೆ ಕೈ ಹಾಕದಂಗೆ ಅದು ಗುರುಜಿ ಹೇಳ್ತಾರೆ ಕಸದ ಬಿಟ್ಟು ಕೈ ಹಾಕ್ಬೇಡಿ ಇಡೀ ಇದನ್ನೇ ಎದ್ದು ಆಚೆ ಹಾಕಿ ಅಂತ ಆ ಜ್ಞಾನದ ಅಗ್ನಿ ಏನು ಮಾಡುತ್ತೆ ಅಂದರೆ ನಾವು ಧ್ಯಾನ ಕೂತಾಗ ಸಾಧನೆ ಕೂತಾಗ ಎಕ್ಸ್ಪೆಕ್ಟೇಷನ್ ಇಲ್ಲದೆ ನಾವು ಒಂದು ಅನ್ಕಂಡೀಷನಲ್ ಆಗಿ ಏನೋ ಇದೇ ಫಲ ಬೇಕು ಅದೇ ಫಲ ಬೇಕು ಅಂತ ಅಪೇಕ್ಷೆ ಇಲ್ಲದೆ ಕೂತ್ಕೊಂಡು ಮಾಡಿದಾಗ ಅದು ನಮ್ಮಲ್ಲಿರೋವಂಥ ವಾಸನೆಗಳಾಗಲಿ ಕರ್ಮಗಳಾಗಲಿ ಪ್ರತಿಯೊಂದನ್ನು ಹೆಂಗೆ ಸುಟ್ಟು ಭಸ್ಮ ಮಾಡುತ್ತೆ ಅಂದರೆ ಲೈಕ್ ದ ರೇಜಿಂಗ್ ಫೈರ್ ಹೆಂಗೆ ಅದು ಒಂದು ಗುಡುಗು ಸಿಡ್ಲಲ್ಲಿ ಬಂದಾಗ ಒಂದು ಸೆಕೆಂಡಲ್ಲಿ ಸ್ಟ್ರೈಕ್ ಆಗುತ್ತದು ಬಟ್ ಬರ್ತಾ ಅದು ಒಂಥರ ಜೋರಾಗಿ ಆರ್ಭಟ ಮಾಡ್ಕೊಂಬರುತ್ತೆ ಎಷ್ಟೋ ಹೊತ್ತು ಅದರ ಇಂಪ್ಯಾಕ್ಟ್ ಇರುತ್ತೆ ಎಲ್ಲ ಬೆದರ್ಬಿಡ್ತಾರೆ ಎಲ್ಲ ಜನನೂ ಹೆದರ್ಕೋತಾರೆ ಕೆಲಸದ ಮರಗಳಿಗೆ ಹಿಡಿಯತ್ತೆ ಕೆಲಸದ ಆ್ಯನಿಮಲ್ಸ್ಗೆ ಹಿಡಿಯತ್ತೆ ಅದೇ ಥರನೇ ಇಲ್ಲಿ ನಮಗೆ ಅದು ನಮ್ಮಲ್ಲಿ ಒಳಗಡೆ ಆ ಸಿಡ್ಲು ಗುಡುಗು ಆ ಫೈರ್ ಆಫ್ ದ ಫ್ಲೇಮ್ ಅದು ಬಂದಾಗ ಏನಾಗುತ್ತೆ ಅಂದರೆ ಆ ಜ್ವಾಲೆ ಜ್ಞಾನದು ನಮ್ಮ ಥಾಟ್ ಪ್ಯಾಟರ್ನ್ಸ್ ಥಾಟ್ ವೇವ್ಸ್ ಎಲ್ಲವನ್ನು ಅದು ಸ್ತಂಭನ ಮಾಡಿಬಿಡುತ್ತೆ ಅನ್ನು ಸ್ತಬ್ಧಿತ ಮಾಡಿ ಒಂದು ಪ್ರಶಾಂತತೆಗೆ ಬಂದ್ಬಿಡುತ್ತೆ ಕಾಡ್ಗೀಚು ಹೆಂಗೆ ಒಂದು ಸತಿ ಹರಡ್ಮೇಲೆ ಫುಲ್ ಕಾಡೆ ಸುಟ್ಟು ಇದಾಗ ಹೋಗುತ್ತೆ
ಆಮೇಲೆ ಏನಿರಲ್ಲ ಅಲ್ಲಿ ಆ ಥರನೇ ಅಥವಾ ಆ ಒಂದು ಇಂಪ್ಯಾಕ್ಟ್ ನಮ್ಮ ಒಳಗಡೆ ನಮಗೆ ಬರುತ್ತೆ. ಯಾಕೆಂದರೆ ಇಲ್ಲಿ ಹೇಳ್ತಾರೆ, ಇಟ್ ಡೆಸ್ಟ್ರಾಯ್ಸ್ ಆಲ್ ಮೆಟೀರಿಯಲ್ ಫಾರ್ಮ್ಸ್, ಕನ್ಸ್ಯೂಮ್ಸ್ ಆಲ್ ಗ್ರಾಸ್ ಆ್ಯಂಡ್ ಸೂಪರ್ಫಿಷಿಯಲ್ ಮೆಟೀರಿಯಲ್ ಫಾರ್ಮ್ಸ್. ಕೆಲವು ಸತಿ ನಮಗೆ ಎಷ್ಟೋ ಸತಿ ಗುರುಗಳು ಹೇಳೋ ಸತ್ಸಂಗಲ್ಲಿ ಹೇಳೋ ಪಾಯಿಂಟ್ಸ್ನ ನಾವು ಇಂಪ್ಲಿಮೆಂಟ್ ಮಾಡಬೇಕು ಅಂದರೆ ವಿಲ್ ಪವರ್ ಸಾಕಾಗಲ್ಲ. ಮಾಡಬೇಕು ಅಂತ ನಮ್ಗೆ ಗೊತ್ತು, ಗುರುಗಳು ಹೇಳಿದ್ದಾರೆ ಸರ್ವವು ಗುರುಗಳೇ ಅಂತ, ಆದರೂ ನಮಗೆ ವಿನಾಯಕ ಚತುರ್ಥಿಲಿ ಸಪ್ರೇಟಾಗಿ ಗಣೇಶನ ಇಟ್ಬಿಟ್ಟು ಪೂಜೆ ಮಾಡದೇ ಇದ್ರೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರೋಲ್ಲ, ಏನಾಗ್ಬಿಡುತ್ತೋ ಅಂತ ಒಂದಿರುತ್ತೆ. ಅದೆಲ್ಲ ನಾವು ಹೆಂಗೆ ಓವರ್ಕಮ್ ಮಾಡೋದು, ತನಗೆ ತಾನೇ ಅದು ದೃಢತೆ ಬರಬೇಕು. ಎಕ್ಸ್ಟರ್ನಲಿ ನಮಗೆ ಗುರುಗಳು ಹೇಳಾಯಿತು, ನಮ್ಮ ಒಳಗಡೆಯಿಂದ ವಿಲ್ ಪವರಿಂದ ನಮಗೆ ಅದು ಹೆಂಗೆ ಬರುತ್ತೆ ಅಂದರೆ ಆ ಫಿಯರು ಮಾಡದಿದ್ರೆ ಏನಾಗುತ್ತೋ ಅನ್ನೋ ಅಜ್ಞಾನ ಅದೆಲ್ಲ ತನಗೆ ತಾನೇ ಸುಟ್ಟು ಹೋಗಬೇಕು. ಅಂದರೆ ನಾವು ಸಾಧನೆ ಮಾಡಿ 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 ಬಂದಾಗ ನಮಗೆ ಅಲ್ಲಿ ಡಿಫ್ರೆನ್ಸ್ ಗೊತ್ತಾಗಲ್ಲ, ಎರಡು ರೂಪಕ್ಕೂ ಡಿಫ್ರೆನ್ಸ್ ಗೊತ್ತಾಗಲ್ಲ. ಆ ಥರ ನಾವು ಸಾಧನೆ ಮಾಡ್ತಾ ಬಂದಾಗ ಅಗ್ನಿಗಿರೋ ಪವರ್ ಅದು, ಪ್ರತಿಯೊಂದೂ ಸೂಪರ್ಫಿಷಿಯಲ್ ಆಗಲಿ ಮೆಟೀರಿಯಲಿಸ್ಟಿಕ್ ಆಗಲಿ ಸರ್ಫೇಸ್ ಲೆವೆಲಲ್ಲಿ ಇರೋದಾಗಲಿ ಅಥವಾ ನಮ್ಮ ಡೀಪ್ ರೂಟೆಡಾಗಿ ಏನಾದರೂ ನಮಗೆ ತೊಂದರೆ ಕೊಡ್ತಾಯಿದ್ರೆ ನಮ್ಮ ಎವಲ್ಯೂಷನ್ಗೆ, ಅದೆಲ್ಲವನ್ನು ಸುಟ್ಟು ತಾನೇ ಭಕ್ಷಣೆ ಮಾಡಿಬಿಡುತ್ತೆ. ಅದು ಫೈರ್ ಕನ್ಸ್ಯೂಮ್ಸ್ ಅಂತ ಹೇಳ್ತಾರೆ ಇಲ್ಲಿ, ಜಸ್ಟ್ ಲೈಕ್ ದ ಫೈರ್ ಕನ್ಸ್ಯೂಮ್ಸ್ ದ ಫಾರೆಸ್ಟ್ ಇಟ್ ವಿಲ್ ಕನ್ಸ್ಯೂಮ್ ಆಲ್ ದ ನೆಗೆಟಿವಿಟಿ ಆಲ್ ಹರ್ಡಲ್ಸ್ ಇನ್ಸೈಡರ್ಸ್ ಎಲ್ಲ ನಮ್ಮಲ್ಲಿ ಏನೇನು ನಮಗೆ ವಿಘ್ನಗಳು ತರ್ತಾ ಇದೆಯೋ ನಮ್ಮ ಸಾಧನೆಗೆ ಅನುಭವಕ್ಕೆ, ಅದು ತಾನೇ ಅದು ಫೈರ್ ಇದು ಮಾಡಿಬಿಡತ್ತೆ. ಅದಕ್ಕೋಸ್ಕರನೇ ಎಕ್ಸ್ಟ್ರಾ ಅದನ್ನು ರೆಪ್ರೆಸೆಂಟ್ ಮಾಡೋಕ್ಕೇ ಹೊರಗಡೆ ದೀಪ ಹಚ್ಚಕ್ಕೆ ಹೇಳೋದು, ಅವಾಗವಾಗ ಹೊರಗಡೆ ಹೋಮಗಳು ಮಾಡೋದು, ಎಲ್ಲ ಒಳಗಡೆ ಅದನ್ನು ರೆಪ್ರೆಸೆಂಟ್ ಮಾಡೋಕ್ಕೆ ಹೊರಗಡೆ ತೋರಿಸುವಂಥ ಒಂದು ಇದು. ಯಾಕೆ ನಮಗೇನೆ ತಿರುವಣ್ಣಾಮಲೈಗೆ ಅಷ್ಟೊತ್ತಿಗೆ ಕರ್ಕೊಂಡು ಹೋದರು ಅಂದರೆ ಅಲ್ಲೂ ಕೂಡ ಅಗ್ನಿಲಿಂಗ ತತ್ವ ಅದು. ಅಲ್ಲಿ ಗುರುಜಿ ನಮಗೆ ಸುಮಾರು ಬ್ಯಾಚ್ ಮಾಡಿದ್ರು. ಅವಾಗ ಬೆಳಗಿನ ಜಾವ ಹೋಗ್ಬಿಟ್ಟು ನಾವು ಕೂತ್ಕೊಂಡು ಸುಮ್ಮನೆ ಅಬ್ಸರ್ವ್ ಮಾಡೋದಷ್ಟು, ಗೇಜಿಂಗ್ ಅರುಣಾಚಲ ಅಂತ ಮಾಡಿಸ್ತಾಯಿದ್ರು. ಏನು ಆ್ಯಕ್ಟಿವಿಟಿ ಇಲ್ಲ, ನೋ ಮಂತ್ರ, ನಥಿಂಗ್, ಜಸ್ಟ್ ಸಿಟ್ ಆ್ಯಂಡ್ ಗೇಜ್. ಸ್ನಾನನೂ ಮಾಡಬೇಕಾಗಿಲ್ಲ ಅಂತ ಸುಮಾರು ಬ್ಯಾಚಲ್ಲಿ ಎಲ್ಲ ಭಕ್ತರು ಬಂದಿದ್ದರು. ಇವನ್ ಶೈಲೇಜ್ ಆಂಟಿ ಹೆಡ್ ಕಮಾಂಡ್ಸ್ ಲೀವ್ ಹಾಕ್ಬಿಟ್ಟು ನೆನಪ ಇದೆ ಆಂಟಿ. ಸೊ ಆ ಥರ ಅಲ್ಲಿ ಏನು ಮಾಡಿದ್ವಿ ಅಂದರೆ ಅಲ್ಲಿ ಹೋದಾಗ ಆಟೋಮೆಟಿಕ್ಕಾಗಿ ಥಾಟ್ಸ್ ಬರೋಲ್ಲ ಅಂತ ಎಷ್ಟೊಂದು ಜನದ ಎಕ್ಸ್ಪೀರಿಯೆನ್ಸು ವಿ ರೆಕಾರ್ಡೆಡ್. ಓ ತಿರುವಣ್ಣಾಮಲೆಯಲ್ಲಿ ಹೋದರೆ ನಮ್ಮ ಥಾಟ್ಸ್ ಎಲ್ಲ ಇರೋದೇ ಇಲ್ಲ, ಥಾಟ್ಲೆಸ್ ಸ್ಟೇಟಿಗೆ ಬರುತ್ತೆ ಅಂತ. ಎಲ್ಲಿ ಹೋಯ್ತು ಆ ಥಾಟ್ಸು ನಮ್ಮಲ್ಲೇ? ಇಷ್ಟು ದಿನ ಆ ಬೆಲ್ಟ್ ಬಿಟ್ಟು ಬಂದಿದ ತಕ್ಷಣ ನಮಗೆ ಮತ್ತೆ ಥಾಟ್ಸ್ ಬರುತ್ತಲ್ಲ. ಸೊ ಅಲ್ಲಿ ಯಾಕೆ ಆ ಪೆರಿಮೀಟ್ರಲ್ಲಿ ಬರ್ತಾಯಿಲ್ಲ ಅಂತಂದಾಗ ಅದೇ ಅಗ್ನಿತತ್ವದ ಮಹಿಮೆ ಅದು. ಅದು ಸ್ತಬ್ಧಿತ ಮಾಡಿಬಿಡುತ್ತೆ ನಮ್ಮ ಥಾಟ್ಸ್ನೆಲ್ಲ, ನಮ್ಗೆ ಆ ಒಂದು ಥಾಟ್ಲೆಸ್ ಸ್ಟೇಟಿಗೆ ಕರ್ಕೊಂಡು ಹೋಗೋ ಒಂದು ಶಕ್ತಿನ ಹೊಂದಿದೆ ಅಂತ. ಅದಕ್ಕೆ ಮತ್ತೆ ಒಂದ್ಸತಿ ಓದ್ತೀನಿ, ದ ಫ್ಲೇಮ್ಸ್ ಆಫ್ ದಿಸ್ ಮೈಟಿ ಕಾಸ್ಮಿಕ್ ಎನರ್ಜಿ. ಮೈಟಿ ಅಂದರೆ ಅಪಾರವಾದ ಮಹತ್ತಾದ ಅಂತ ಅರ್ಥ ಹೇಳಿ. ಅದರದ್ದು ವಿಶ್ವ ಚೈತನ್ಯ ಎಷ್ಟು ಮಹತ್ತದ್ದು, ಅದರಲ್ಲಿ ಅಗ್ನಿತತ್ವ ಅನ್ನೋದು ಹಾಗೇನೆ. ಅದು ಒಂದು ಸತಿ ಇಳಿದ್ರೆ ನಮ್ಮ ಒಳಗಡೆ ಗುಡುಗು ಸಿಡಿಲಿನ ಪ್ರಭಾವ ಬರುತ್ತೆ, ಲೈಕ್ ದ ಹರ್ಲ್ ಥಂಡರ್ ಬೋಲ್ಟ್ ಆಫ್ ದ ಪವರ್ಫುಲ್ ಲಾರ್ಡ್ ಆಫ್ ಹೆವನ್. ಅಂದರೆ ಇನ್ನೊಂದು ಸತಿ ನಾವು ಹೇಳ್ತೀವಿ, ಯಾರಾದರೂ ರಾಜರು ಬರ್ಬೇಕಾರೆ ಇಲ್ಲ ದೇವತೆಗಳು ಬರ್ಬೇಕಾರೆ ಒಂದು ಪರಾಕ್ ಹೇಳೋ ಥರ ಇರುತ್ತೆ, ಹಾಗೆ ಸುಮ್ಮನೆ ಸೈಲೆಂಟಾಗಿ ರಾಜ ಎಂಟ್ರ್ ಆಗೋಲ್ಲ. ಅದೇ ಥರನೇ ನಮ್ಮಲ್ಲಿ ಅಗ್ನಿತತ್ವನೂ ನಮ್ಮಲ್ಲಿ ಅದು ಜ್ಞಾನದ ಫೈರ್ ಕಿಂಡ್ಲಾಯಿತು ಅಂದರೆ ಸೈಲೆಂಟಾಗಿ ಆಗುವಂಥದ್ದಲ್ಲ, ಅದು ಒಂಥರ ಗೊತ್ತಾಗ್ಬಿಡುತ್ತೆ. ಅದರಿಂದನೇ ನಮ್ಮ ಮುಖದಲ್ಲಿ ತೇಜಸ್ಸು ಕಾಂತಿನೂ ನಮಗೆ ರಿಫ್ಲೆಕ್ಟ್ ಆಗೋದು. ಬೇರೆಯವ್ರನ್ನ ನೋಡಿದ್ರೆ ನಮ್ಮ ನೋಡಿದ ತಕ್ಷಣ ಏನೋ ಇವರು ಒಂಥರ ಆರ್ಡಿನರಿ ಅಲ್ಲ ಅಂತ ಗೊತ್ತಾಗುತ್ತೆ. ಇಟ್ಸ್ ಫಿಯರ್ಸ್ ಫ್ಲೇಮ್ ಹ್ಯಾಸ್ ದ ಪವರ್ ಆಫ್ ಡೆಸ್ಟ್ರಾಯಿಂಗ್ ಆಲ್ ಮೆಟೀರಿಯಲ್ ಫಾರ್ಮ್ಸ್. ನಮಗೆ ಒಂದೊಂದಾಗಿ ನಮ್ಮ ಮೆಟೀರಿಯಲ್ ಫಾರ್ಮ್ಸ್ ಡಿಸ್ಟ್ರಾಯ್ ಮಾಡೋದು ತುಂಬ ಕಷ್ಟ. ವಿಲ್ ಪವರು ಬೇಕು, ಕಾನ್ಸ್ಟೆಂಟ್ ಮೋಟಿವೇಶನ್ ಬೇಕು, ಡಿಸ್ಟ್ರಾಕ್ಷನ್ ಇರಬಾರ್ದು, ಇದೆಲ್ಲ ಇರುತ್ತೆ. ಅದೇ ನಾವು ಜ್ಞಾನ ಅಗ್ನಿನ ಹಿಂಡಲ್ ಮಾಡಿಬಿಟ್ರೆ ತಕ್ಷಣ ಅದು ಅಲ್ಲಿಗೇ ಹೋಗುತ್ತೆ. ಅಂದರೆ ಅದು ಅಗ್ನಿನೇ ಅದು ಸುಟ್ಟು ಬೂದಿ ಮಾಡುತ್ತೆ ಅಂತ ಅರ್ಥ. ಒಂದು ಮತ್ತು ಏನು ಅಗ್ನಿ ಅದು ಒಳಗಡೆ ಇರೋದು ಅಂದರೆ ಜ್ಞಾನ ಅಗ್ನಿ. ಸೊ ನಮಗೆ ಪ್ರಾಂಪ್ಟ್ ಇಂಟ್ಯೂಟಿವ್ ಪ್ರಾಂಪ್ಟ್ಸ್ ಕೊಡುತ್ತೆ, ಇಲ್ಲ ಇದು ನೀನು ಮಾಡಬೇಡ, ಇದು ನೀನು ಮಾಡಬೇಡ, ಈಗ ಬೇಡ, ಇದು ನಿನಗೆ, ಇದು ಅವಾಯ್ಡ್ ಮಾಡು ಅನ್ನೋ ವಿಚಾರಗಳಿರ್ಬೋದು, ಇಲ್ಲ ಇದಕ್ಕೆ ಪ್ರೋತ್ಸಾಹ ಕೊಡು ಅಂತ ಇರ್ಬೋದು. ಒಟ್ಟಿನಲ್ಲಿ ಪ್ರೇರಣಾ ಶಕ್ತಿಯಿಂದ ನಮಗದು ಮುಂದೆ ಕರ್ಕೊಂಡು ಹೋಗುತ್ತೆ ಅಂತ ಅರ್ಥ. ಇಟ್ ಕನ್ಸ್ಯೂಮ್ಸ್ ಆಲ್ ಗ್ರಾಸ್ ಆ್ಯಂಡ್ ಸೂಪರ್ಫಿಷಿಯಲ್ ಮೆಟೀರಿಯಲ್ ಫಾರ್ಮ್ಸ್ ಆಸ್ ದ ಫೈರ್ ಕನ್ಸ್ಯೂಮ್ಸ್ ದ ಫಾರೆಸ್ಟ್. ಈವನ್ ಗುರುಗೀತಾಲು ಕೂಡ ಅದೇ ಹೇಳಿರೋದು, ಅಗ್ನಿಯಿಂದನೇ ಶುದ್ಧ ಮಾಡ್ಕೊಳ್ಳೋ ಅಂಥ ತತ್ವ ಅಂತ. ಅಗ್ನಿ ಶುದ್ಧ ಸಮಂತಾತ ಜ್ವಾಲಾ ಪರಿಚಕಾದಿಯ ಅಂತ, ಮಂತ್ರರಾಜ ಭೀಮಂ ಮನ್ಯೆ ಅಹರ್ನಿಶಂ ಪಾತು ಮೃತ್ಯುತಃ ಅಂತ. ಅಂದರೆ ಈ ಶ್ಲೋಕದಲ್ಲೂ ಅದೇ ಹೇಳೋದು, ಅಗ್ನಿಗೆ ಅಂದರೆ ಪ್ಯೂರಿಫೈಯಿಂಗ್, ದ ನೇಚರ್ ಆಫ್ ಅಗ್ನಿ ಆರ್ ಫೈರ್ ಇಸ್ ಟು ಪ್ಯೂರಿಫೈ. ದಟ್ ಈಸ್ ವೈ ಈವನ್ ವೆನ್ ಅ ಪರ್ಸನ್ ಡೈಸ್ ಡೆಡ್ ಬಾಡಿಗೂ ಸುಮಾರು ಜನ ಏನು ಮಾಡ್ತಾರೆ, ಅಗ್ನಿನೇ ಮಾಡೋದು. ಯಾಕಂದರೆ ಮತ್ತೆ ಅದನ್ನು ಪ್ಯೂರಿಫೈ ಮಾಡೋದಕ್ಕೋಸ್ಕರ, ಅಂದರೆ ಬಾಡಿ ಡೀಕೆ ಆಗಿ ಇದಾಗುತ್ತೆ ಅಂತ ಹೇಳಿ ಅದನ್ನು ವಾಪಸ್ ಅಗ್ನಿ ತತ್ವಕ್ಕೇ ಹಾಕ್ತಾರೆ. ಸೊ ಅಗ್ನಿ ಹ್ಯಾಸ್ ಅ ವೆರಿ ಇಂಪಾರ್ಟೆಂಟ್ ರೋಲ್ ಟು ಪ್ಲೇ ಇನ್ ಅವರ್ ಲೈಫ್. ಅದಕ್ಕೆ ಅಗ್ನಿಗೂ ಬೆಂಕಿಗೂ ತುಂಬ ವ್ಯತ್ಯಾಸ ಇದೆ. ಬೆಂಕಿ ತುಂಬ ಆಡ್ಭಾಷೆಯಲ್ಲಿ ಯೂಸ್ ಮಾಡುವಂಥ ಇದು, ಅಗ್ನಿಗೆ ಸೇಕ್ರೆಡ್ನೆಸ್ ಅನ್ನೋದು ಇದ್ದೇ ಇರುತ್ತೆ. ಇಲ್ಲಿ ಗುರುಗಳು ಹೇಳ್ತಾರೋದು ಅಗ್ನಿ ಅಂಶನ. ಸೊ ಈವನ್ ತಿರುವಣ್ಣಾಮಲೈ ಇಸ್ ದಟ್ ಈಸ್ ವೈ ಇಟ್ಸ್ ವೆರಿ ಸೇಕ್ರೆಡ್, ಬಿಕಾಸ್ ಇಟ್ಸ್ ಅಗ್ನಿಲಿಂಗ.
ಆ್ಯಂಡ್ ಇನ್ ಅಗ್ನಿಲಿಂಗ ಇಫ್ ಇಸಿ ದ ಸರ್ಕಮಿಲೇಷನ್ ಗಿರಿ ಪ್ರದಕ್ಷಿಣೆ ಮಾಡಿದಾಗ ಎಲ್ಲರೂ ಇದರಲ್ಲಿ, ಯಮಯಿಂದ ಹಿಡಿದು ಸೂರ್ಯಲಿಂಗ, ಚಂದ್ರಲಿಂಗ, ನಿರುತ್ತಿಲಿಂಗ ಡೈರೆಕ್ಷನ್ಸ್ಗಳಿದ್ದಾರೆ. ಎವ್ರಿಬಡಿ ಈಸ್ ಸರೌಂಡಿಂಗ್. ಶಿವ ಹಿಮ್ಸೆಲ್ಫ್ ಆಲ್ಸೋ ಡಸ್ ದ ಸರ್ಕಮಿಲೇಷನ್. ಪಾರ್ವತಿ ಡಸ್ ಸರ್ಕಮಿಲೇಷನ್. ಗೌತಮ್ ಋಷಿ ಈಸ್ ದೇರ್ ಟೆಲಿಂಗ್ ಅಸ್ ಹಿಂಗೆ ಮಾಡಿ ಹಿಂಗೆ ಮಾಡಿ ಅಂತ. ರಮಣ ಇಸ್ ದೇರ್, ಗುರುಜಿ ಟೇಕ್ಸ್ ಅಸ್ ದೇರ್. ಸೊ ಇಟ್ಸ್ ನಥಿಂಗ್ ಬಟ್ ದಟ್ ವಿ ಹ್ಯಾವ್ ಅ ಸ್ಟ್ರಾಂಗ್ ಕನೆಕ್ಷನ್ ವಿತ್ ಅಗ್ನಿ, ಆ್ಯಂಡ್ ನಮ್ಮ ಒಳಗಡೆ ಇರೋ ಅಗ್ನಿನ ಅಲ್ಲಿ ಹೊರಗಡೆ ತೋರಿಸೋವಂಥ ಜಾಗ. ನಾವು ಆ ಥರ ಮೈಟಿ, ಆ್ಯಂಡ್ ಅರುಣಾಚಲ ಇಸ್ ಸೋ ಮೈಟಿ, ಹೆಂಗೆ ಮೆಜೆಸ್ಟಿಕ್ಕಾಗಿ ಮೈಟಿಯಾಗಿ ಒಂದು ಊರ್ದಿಂದನೇ ನಮಗೆ ಗೊತ್ತಾಗ್ಬಿಡ್ಬೇಕಾದ್ರೆ ಅರುಣಾಚಲ ಅಂತ. ಅದ್ರ ಪಕ್ಕದಲ್ಲಿ ಎಷ್ಟೊಂದು ಗುಡ್ಡಗಳು ಬರುತ್ತೆ. ಮುಂಚೆ ಯಾರಿಗೂ ಅದು ನೋಡಿದ ತಕ್ಷಣ ಅರುಣಾಚಲ ಅಂತ ಅನಿಸಲ್ಲ, ಬಟ್ ಅರುಣಾಚಲ ಬಂದಾಗಲೇ ಅದರದ್ದು ಇಂಪ್ಯಾಕ್ಟ್ ನಮ್ಮಲ್ಲಿ, ಪರಿವರ್ತನೆಯ ಒಂದು ಇಂಪ್ಯಾಕ್ಟ್ ವಿ ಕ್ಯಾನ್ ಎಕ್ಸ್ಪೀರಿಯನ್ಸ್. ಸೊ ದಿಸ್ ವಾಸ್ ದ ಋಗ್ವೇದ ಶ್ಲೋಕ. ಜಯ ಮಾತಾ, ಜಯ ಗುರುದೇವ. ನಮ್ಮ ಒಳಗಡೆ ಇರೋ ಅಗ್ನಿಯನ್ನು ನಾವು ಪಚನಕ್ಕೆ ಮಾತ್ರ ಯೂಸ್ ಮಾಡೋದಲ್ಲ, ಜ್ಞಾನಕ್ಕೂ ಕೂಡ ಅದು ಯೂಸ್ ಮಾಡಬೇಕು. ಸಾಧನೆ ಮಾಡ್ತಾ ಬಂದಾಗ ಅದು ಜ್ಞಾನ ಅಗ್ನಿ, ತಪೋ ಅಗ್ನಿ ಆಗತ್ತೆ. ನಮ್ಮ ಒಳಗಡೆ ಇರೋ ಅಗ್ನಿ ಬರೀ ಪಚನಕ್ಕೆ ಮಾತ್ರ ಉಪಯೋಗಿಸ್ತೀವಿ ಅಲ್ಲ, ಸಾಧನೆ ಮಾಡ್ತಾ ಬಂದಾಗ ಸಾಧನೆ ಅಗ್ನಿಯಾಗಿ ನಮ್ಮ ಒಳಗಡೆ ಇರೋ ವಾಸನಗಳು, ಒಳಗಡೆ ಇರೋತಕ್ಕಂಥ ಪೂರ್ವ ಜನ್ಮದ ಹಾಗೂ ಈ ಜನ್ಮದ ಕರ್ಮಗಳು ಅದೆಲ್ಲ ಸುಟ್ಟು ಬೂದಿಯಾಗುತ್ತೆ. ಮುಖ್ಯ ತತ್ವ ಅದೇ, ಭಾಳ ಮುಖ್ಯ. ಆ್ಯಸ್ ದ ಹೋಲ್ ಫೈರ್ ಇನ್ ದ ಫಾರೆಸ್ಟ್ ಕಂಪ್ಲೀಟ್ಲಿ ಎನ್ಗಲ್ಫ್ಸ್ ದಟ್, ಅದೇ ರೀತಿ ನಮ್ಮ ದೇಹದಲ್ಲಿರೋತಕ್ಕಂಥ ಕರ್ಮ ಅಗ್ನಿಗಳು ಕೂಡ ಸಾಧನೆ ತಪೋ ಅಗ್ನಿಯಿಂದ ನಮ್ಮಲ್ಲಿ ಸುಟ್ಟು ಬೂದಿಯಾದಾಗ ದೆನ್ ಯು ವಿಲ್ ಸೀ ದ ಸ್ಪಾರ್ಕ್ ಇನ್ ಯುವರ್ ಸೋಲ್. ದೆನ್ ಆತ್ಮದಲ್ಲಿ ಇರೋತಕ್ಕಂಥ ಚೈತನ್ಯದ ಕಿಡಿ ನಿನಗೆ, ಅದರ ಮಹಿಮೆ, ಅದರ ಪ್ರಭಾವ ನಿನಗೆ ಅದು ಅರ್ಥ ಆಗಬೇಕು ಅನ್ನೋದಕ್ಕೇ ಇದನ್ನು ಕೊಟ್ಟಿರೋದು. ಅದೇನಾಗುತ್ತೆ ಅಂದಾಗ ದೇಹದಲ್ಲಿ ಕಲ್ಮಶಗಳು ಎಲ್ಲ ಇರುತ್ತೆ. ಏನು ಕಲ್ಮಶ? ಕಪಟತನ, ಸಂಚು, ಕುತಂತ್ರ, ಇದೆಲ್ಲ ಬೇಡದೇ ಇರೋತಕ್ಕಂಥ ಗುಣಗಳು. ನಾವು ಹುಟ್ಟಿದಾಗ ಪಡ್ಕೊಂಬಂದಿಲ್ಲ, ಕೊನೆಯಲ್ಲಿ ಹೋಗಬೇಕಾದ್ರೆ ವಾಸನಾಗಳಲ್ಲಿ ಮುಂದಿನ ಜನ್ಮಕ್ಕೆ ತೊಗೊಂಡೋಗ್ತೀವಿ. ಅದು ಮಾಡಬಾರ್ದು, ಈ ಜನ್ಮದಲ್ಲೇ ಅದು ಕಳ್ಕೊಂಬಿಡಬೇಕು. ಅದು ಯಾವ ರೀತಿ? ಜ್ಞಾನ ಅಗ್ನಿಯಿಂದ ಅದು ನಾವು ಕಳ್ಕೋಬೇಕು. ಸೊ ವೆನ್ ವಿ ಇನ್ಕಾರ್ಪೊರೇಟ್ ದಟ್ ಫೈರ್ ಆಫ್ ವಿಸ್ಡಮ್, ದೆನ್ ಆಟೋಮ್ಯಾಟಿಕ್ಲಿ ಆಲ್ ದಟ್ ವಿಲ್ ಬಿ ಬರ್ನ್ಟ್ ಅವೇ. ಪ್ರತಿಯೊಂದು ಕೂಡ ಕಲ್ಮಶಗಳೆಲ್ಲವೂ ಕೂಡ ಈ ಜ್ಞಾನ ಅಗ್ನಿಯಿಂದ ಅದು ತನಗೆ ತಾನೇ ಸುಟ್ಟು ಭಸ್ಮ ಆಗುತ್ತೆ ಅನ್ನೋ ಪ್ರತೀತಿ. ಸೊ ನಾವು ಸಾಧನೆ ಕೂತಾಗ ಸಾಧನೆಗಳಲ್ಲಿ ವಾಸನಾದಲ್ಲಿ ಮತ್ತೆ ಮುಂದೊಂದು ಜನ್ಮ ಕೊಡೋದು ಬದಲು ಈ ಒಂದು ಜನ್ಮನೇ ಮುಕ್ತಿ ಕಡೆಗೆ ತಗೊಂಡು ಹೋಗಬೇಕು ಅಂತ ಹೇಳಿ ನಾವು ಒಂದೊಂದು ಮಾಲೆ ಮಾಡಿದಾಗ ಮನಸ್ಸಾರೆ ನಿವೇದನೆ ಮಾಡಬೇಕು. ಒಂದೊಂದು ಮಾಲೆ, ಓಂ ನಮಃ ಶಿವಾಯ, ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ನಾರಾಯಣಾಯ, ಏನು ಮಂತ್ರ ಬೇಕೋ ಆ ಮಂತ್ರನ ಮಾಡಿಕೊಂಡು ಮನಸ್ಸಾರೆ ಅದನ್ನು ಒಂದೊಂದು ಮಾಲೆ ಮಾಡ್ತಾ ಇದ್ದಂಗೆ ನನ್ನಲ್ಲಿ ಇರೋ ಈ ಜನ್ಮ ಜನ್ಮಾಂತರದ ಪಾಪದ ಶೇಷಗಳು ಹೋಗಬೇಕು. ಹೋದರೇನೇ ನನ್ನಲ್ಲಿ ಶುದ್ಧ ಆಗೋದು. ಹೇಗೆ ಅಗ್ನಿ ಯಾವ ರೀತಿ ಚಿನ್ನನೂ ಕೂಡ ಬಗ್ಸೋದು ಮಾತ್ರ ಅಲ್ಲದೆ ಅದರಲ್ಲಿರೋ ತೇಜಸ್ಸು ಕಾಂತಿಯೂ ಕೂಡ, ಚಿನ್ನದ ಕಾಂತಿ ಚಿನ್ನದ ತೇಜಸ್ಸು ಕೂಡ ಹೊರಗಡೆ ತರ್ತಾರೋ ಅದೇ ರೀತಿ ಆ ಕಾಂತಿಯನ್ನು ನಮ್ಮ ದೇಹದಲ್ಲಿರೋ ಕಾಂತಿಯನ್ನು ನಾವು ತೊಗೊಂಡ್ಬರಬೇಕು. ಅದಕ್ಕೆ ಏನು ಮಾಡಬೇಕು ಅಂದಾಗ ಆ ಉಸಿರು ಅಲ್ಲಿ ನಾವಲ್ಲಿ ಮಾಡೋತಕ್ಕಂಥ ನಮ್ಮ ಉಸಿರು ಆ ಜ್ವಾಲೆಗೆ ತನಗದಾನೆ ಸಣ್ಣದಾಗಿ ಆ ಒಂದು ಶಾಖನ ಕೊಡಬೇಕು ನಮ್ಮ ಉಸಿರು. 21,600 ಸಲ ಆ ಶಾಖ ತನ್ನಗೆ ತಾನೇ ಉಸಿರಾಡೋತಕ್ಕಂಥ ಶಾಖ ಆಟೋಮೆಟಿಕ್ಕಾಗಿ ಇಂಪಾಗಿ ಕೊಟ್ಟು ಭಸ್ಮಗಳೆಲ್ಲ, ಕರ್ಮದ ಭಸ್ಮಗಳೆಲ್ಲ ಸುಟ್ಟು ಬೂದಿಯಾಗಬೇಕು, ವಾಸನಗಳು ಎಲ್ಲ ಸುಟ್ಟು ಬೂದಿಯಾಗಬೇಕು ಅನ್ನೋ ದೃಢ ಸಂಕಲ್ಪದಿಂದ ನಾವದು ಮಾಡ್ತಾ ಬಂದಾಗ ನಮಗೆ ಅದು ದೃಢವಾಗಿ ಕಾಣುತ್ತೆ, ಗೊತ್ತಾಗುತ್ತೆ. ವಿ ಹ್ಯಾವ್ ಟು ಅಂಡರ್ಸ್ಟ್ಯಾಂಡ್ ವಿತ್ ದಟ್ ಇಂಟೆನ್ಷನ್. ಓಕೆ, ದಟ್ ಇಸ್ ವೆರಿ ಇಂಪಾರ್ಟೆಂಟ್.
ಓಂ ಜಯ ಮಾತಾ, ಓಂ ಜಯ ಗುರುದೇವ. ಎನರ್ಜಿ ಈಸ್ ಅನ್ಬೌಂಡ್ ಆ್ಯಂಡ್ ಇನ್ಫಿನಿಟ್. ಶಕ್ತಿ ಅನ್ನೋದಕ್ಕೆ ಮಿತಿ ಅಂತ ಇಲ್ಲ, ಪರಿಮಿತಿಗಳಿಲ್ಲ, ಇಟ್ ಈಸ್ ಇನ್ಫೈನೈಟ್. ಎಲ್ಲ ಕಡೆ ವ್ಯಾಪಿಸಿರುವಂತಹದ್ದು ಆ್ಯಂಡ್ ಇಟ್ ಈಸ್ ಅನ್ಕಂಟ್ರೋಲೆಬಲ್. ದ ಎನರ್ಜಿ ಆರ್ ದಿ ಶಕ್ತಿ ಈಸ್ ಎವ್ರಿವೇರ್ ಆ್ಯಂಡ್ ಎವ್ರಿಥಿಂಗ್. ವೆನ್ ದಿಸ್ ಸೇಮ್ ಎನರ್ಜಿ ವಿಚ್ ಈಸ್ ಇನ್ಫಿನಿಟ್, ಇಟ್ ಕ್ಯಾನ್ ಗೆಟ್ ಕಾಂಟ್ರಾಕ್ಟೆಡ್ ಆಲ್ಸೋ, ಇಟ್ ಕ್ಯಾನ್ ಗೆಟ್ ಇಟ್ಸ್ ಒರಿಜಿನಲ್ ಫಾರ್ಮ್ ಆಫ್ ಎಕ್ಸ್ಪಾನ್ಷನ್ ಆಲ್ಸೋ. ಎವ್ರಿಥಿಂಗ್ ಈಸ್ ಪಾಸಿಬಲ್ ಇನ್ ದ ಫೀಲ್ಡ್ ಆಫ್ ಎನರ್ಜಿ. ಶಕ್ತಿಯ ಗುಣ ಅಂದರೆ ಯಾವುದೇ ರೀತಿಯಿಂದ ಅದನ್ನು ಹತೋಟಿಗೆ ಕಂಟ್ರೋಲಿಗೆ ಬರಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲೆಡೆ ವ್ಯಾಪಿಸಿರುವಂತಹದ್ದು ಸತ್ಯವಾದಂತಹದ್ದು. ಇದೇ ಶಕ್ತಿಗೆ ಇನ್ನೊಂದು ಗುಣ ಏನಿದೆ ಅಂದರೆ ಅದು ಕಾಂಟ್ರಾಕ್ಟ್ ಕೂಡ ಆಗಲಿಕ್ಕೆ ಸಾಧ್ಯ ಇದೆ. ಸ್ವಲ್ಪ ಮಟ್ಟಿಗೆ ಅದು ಒಂದು ದೇಹದಲ್ಲಿಯೋ ಒಂದು ಸ್ಥಳದಲ್ಲಿಯೋ ಕಾಣಿಸಿಕೊಳ್ಳುವಂತಹ ಗುಣವೂ ಕೂಡ ಶಕ್ತಿಗಿದೆ. ಇನ್ ದಿಸ್ ಕಾಂಟ್ರಾಕ್ಟೆಡ್ ಎನರ್ಜಿ ಓನ್ಲಿ ಈಸ್ ರಿಫ್ಲೆಕ್ಟೆಡ್ ಇನ್ ದ ಬಾಡಿ. ವೆನ್ ಇಟ್ ಈಸ್ ದಿಸ್ ಎನರ್ಜಿ ಇಟ್ ಸೆಲ್ಫ್ ಡಿಸೈಡ್ಸ್ ಟು ಸ್ಟೇ ಆಸ್ ಎ ಕಾಂಟ್ರಾಕ್ಟೆಡ್ ಎನರ್ಜಿ, ಇಟ್ ವಿಲ್ ಹ್ಯಾವ್ ಇಟ್ಸ್ ಓನ್ ಕಾನ್ಷಿಯಸ್ನೆಸ್. ಸೆಲ್ಫ್ ಕಾನ್ಷಿಯಸ್ನೆಸ್ ಅರೈಸಸ್ ಅರೌಂಡ್ ದಟ್ ಎನರ್ಜಿ. ಈ ಶಕ್ತಿ ಯಾವಾಗ ಒಂದು ದೇಹದಲ್ಲಿ ಪ್ರಕಟವಾಗುತ್ತೋ ಅದಕ್ಕೆ ತನ್ನದೇ ಆದ ಅರಿವಿನ ಶಕ್ತಿ ಬರುತ್ತೆ. ದಿಸ್ ಈಸ್ ಕಾಲ್ಡ್ ದ ಕಾನ್ಷಿಯಸ್ನೆಸ್ ಆಫ್ ದಿ ಸೇಮ್ ಸೆಲ್ಫ್, ದ ಪ್ಯೂರ್. ಸ್ಟಿಲ್ ಇಟ್ ಈಸ್ ಪ್ಯೂರ್ ಎನರ್ಜಿ ಓನ್ಲಿ. ಶಕ್ತಿ ಯಾವಾಗಲೂ ಕೂಡ ಯಾವುದೇ ಒಂದು ರೀತಿ ಸಿಕ್ಕೊಂಡು ಅದರ ತನ್ನ ಗುಣವನ್ನು ಕಳೆದುಕೊಳ್ಳೋದಿಲ್ಲ. ಕರೆಕ್ಟ್. ಅದು ಯಾವಾಗಲೂ ಪ್ಯೂರ್ ಆಗಿರುವಂತಹದ್ದನ್ನೇ ಶಕ್ತಿ ಅಂತ ಕರೆದಿರುವಂತಹದ್ದು. ಇದೇ ಶಕ್ತಿಯನ್ನೇ ನಾವು ವೇದಗಳಲ್ಲಿ ಉಪನಿಷತ್ಗಳಲ್ಲಿ ಕೂಡ ಕಾಣ್ತೀವಿ, ಅದನ್ನೇ ನಾವು ಪೂಜಿಸುವಂತಹದ್ದು. ದಿಸ್ ಎನರ್ಜಿ ಇಟ್ ಸೆಲ್ಫ್ ಈಸ್ ಕಾಲ್ಡ್ ದೇವಿ. ಈ ಶಕ್ತಿ ಯಾವಾಗಲೂ ಟೇಂಟ್ ಆಗೋದೇ ಇಲ್ಲ. ಇಟ್ ಕ್ಯಾನ್ ಗೆಟ್ ಕಾಂಟ್ರಾಕ್ಟೆಡ್. ಆಲ್ ಪಾಸಿಬಿಲಿಟೀಸ್ ಆರ್ ದೇರ್ ವಿತ್ ದ ಎನರ್ಜಿ. ವೆನ್ ಇಟ್ ಗೆಟ್ಸ್ ಕಾಂಟ್ರಾಕ್ಟೆಡ್ ಆ್ಯಂಡ್ ಎಕ್ಸ್ಪ್ರೆಸಸ್ ಇಟ್ ಸೆಲ್ಫ್ ಆಸ್ ಎ ಪರ್ಸನ್ ಇನ್ ದ ಬಾಡಿ, ಇಟ್ ಗೆಟ್ಸ್ ಸರ್ಟನ್ ಕ್ವಾಲಿಟೀಸ್. ಇಟ್ ಇನ್ ದ್ಯಾಟ್ ಕ್ವಾಲಿಟೀಸ್ ಓನ್ಲಿ ವಾಟ್ ಹ್ಯಾಪನ್ಸ್, ದ್ಯಾಟ್ ಕ್ವಾಲಿಟೀಸ್ ಕ್ಯಾನ್ ಚೇಂಜ್. ದ್ಯಾಟ್ ಈಸ್ ಪಾಸಿಬಲ್ ಬಿಕಾಸ್ ದ ಪ್ಯೂರ್ ಸನ್ ರೇ ವೆನ್ ಇಟ್ ಪಾಸಸ್ ಥ್ರೂ ದ ಪ್ರಿಸಮ್ ಇಟ್ ಗೆಟ್ಸ್ 7 ಕಲರ್ಸ್. ಲೈಕ್ ದ್ಯಾಟ್ ವೆನ್ ದ ಎನರ್ಜಿ ಇಸ್ ಕಾಂಟ್ರಾಕ್ಟೆಡ್ ಇನ್ ದ ಬಾಡಿ ಇಟ್ ಕ್ಯಾನ್ ಎಕ್ಸ್ಪ್ರೆಸ್ ಇನ್ ವೇರಿಯಸ್ ಕ್ವಾಲಿಟೀಸ್ ಆ್ಯಂಡ್ ಗುಣಸ್. ಹಾಗಾಗಿ ನಮ್ಮಲ್ಲಿ ಏನಾಗ್ತಾ ಇದೆ ಅಂದರೆ ಅದು ಟೇಂಟ್ ಆಗಿದೆ ಅನ್ನುವ ಭಾವನೆ ನಮಗೆ ಬರುತ್ತೆ. ವೆನ್ ವಿ ಗೆಟ್ ಇನ್ ಟು ದ್ಯಾಟ್ ವಿ ಸ್ಟಿಕ್ ಟು ದ್ಯಾಟ್ ನೆಗೆಟಿವಿಟಿ ಆ್ಯಂಡ್ ವಿ ಫರ್ಗೆಟ್ ಅವರ್ ವೆರಿ ಟ್ರೂ ನೇಚರ್ ಆಫ್ ಪ್ಯೂರ್ ಎನರ್ಜಿ. ದಿಸ್ ಈಸ್ ವೇರ್ ದ ಪ್ರಾಬ್ಲಮ್ ಸ್ಟಾರ್ಟ್ಸ್. ದಿಸ್ ಎನರ್ಜಿ ವಿಚ್ ಈಸ್ ಅನ್ಬೌಂಡ್ ಇನ್ಫೈನೈಟ್ ವೆನ್ ಇಟ್ಸ್ ಕಾಂಟ್ರಾಕ್ಟ್ಸ್ ಇಟ್ ಈಸ್ ದ ಕಾಸ್ಮಿಕ್ ಫೈರ್ ವಿದಿನ್ ಅಸ್. ದಿಸ್ ಈಸ್ ದ ಕಾಸ್ಮಿಕ್ ಫೈರ್ ವಿಚ್ ಈಸ್ ಆಲ್ವೇಸ್ ಪ್ಯೂರ್. ಅಗ್ನಿ ಯಾವಾಗಲೂ ಮೇಲ್ಮುಖವಾಗಿ ಹರಿಯುವಂತಹದ್ದು, ಅದು ಕೆಳಮುಖವಾಗಿ ಹೋಗೋದಿಲ್ಲ. ಅಗ್ನಿ, ವಾಯು ಮತ್ತು ಇಂದ್ರ ಈ ಮೂರು ಶಕ್ತಿಗಳಿಗೆ ವೇದ ಕಾಲದಿಂದಲೂ ಯಾಕೆ ಮಹತ್ವ ಬಂತು ಅನ್ನೋದನ್ನು ಕೇನೋಪನಿಷತ್ ಹೇಳುತ್ತೆ. ಕೇನೋಪನಿಷತ್ನಲ್ಲಿ ಒಂದು ಸಣ್ಣ ಕತೆ ಬರುತ್ತೆ. ರಾಕ್ಷಸರ ಗುಣಗಳು ಮತ್ತು ದೈವಿಕ ಗುಣಗಳ ನಡುವೆ ಹೋರಾಟ ಆದಾಗ ದೈವಿಕ ಗುಣಗಳೆಲ್ಲವೂ ಗೆಲುವನ್ನು ಪಡೆಯುತ್ತವೆ. ದಿಸ್ ಈಸ್ ದ ರೂಲ್. ವೆನ್ ದಿಸ್ ಡಿವೈನ್ ಫೋರ್ಸಸ್ ಗೆಟ್ ವಿಕ್ಟ್ರಿ, ಅವು ತನ್ನಿಂದಾಗಿ ಆಯಿತು, ನನ್ನಿಂದಾಗಿ ಆಯಿತು ಅಂತ ಹೇಳ್ಕೊಳ್ಳಿಕ್ಕೆ ಪ್ರಾರಂಭ ಮಾಡುತ್ತೆ. ಆ್ಯಂಡ್ ಅಮಂಗ್ ದೆಮ್ ಅಗ್ನಿ ವಾಸ್ ಒನ್, ವಾಯು ಆ್ಯಂಡ್ ಇಂದ್ರ, ನಾವೇ ಹೋರಾಡಿದ್ವಿ, ನಾವೇ ಗೆದ್ವಿ ಅಂತ. ದೆನ್ ದ ಬ್ರಹ್ಮನ್ ಟೇಕ್ಸ್ ಎ ಫಾರ್ಮ್ ಆ್ಯಂಡ್ ಕಮ್ಸ್ ಬಿಫೋರ್ ಅಗ್ನಿ. ಅಗ್ನಿ ಕೇಳ್ತಾನೆ, ಎಲ್ಲದೂ ನಿಮ್ಮಿಂದಾನೇ ಆಯಿತು, ಹೌದು ನಾವೇ ಗೆದ್ವಿ, ವಿ ಗಾಟ್ ದ ವಿಕ್ಟ್ರಿ. ಆವಾಗ ಬ್ರಹ್ಮನ್ ಒಂದು ಬ್ಲೇಡ್ ಆಫ್ ಗ್ರಾಸ್, ಒಂದು ಹುಲ್ಲು ಕಡ್ಡಿಯನ್ನು ಇಟ್ಬಿಟ್ಟು ಇದನ್ನು ಸುಡು ಅಂತ ಹೇಳ್ತಾನೆ. ದೆನ್ ಅಗ್ನಿ ಕುಡ್ ನಾಟ್ ಬರ್ನ್ ದ್ಯಾಟ್ ಬ್ಲೇಡ್ ಆಫ್ ಗ್ರಾಸ್. ಆವಾಗ ಅವನು, ಏನಿದು ನನ್ನ ಶಕ್ತಿನೇ ಏನು, ಎಂತಹ ಫೈಯರ್, ನಾನು ಏನನ್ನು ಬೇಕಾದ್ರೂ ನಾನು ಬರ್ನ್ ಮಾಡುವಂಥ ಶಕ್ತಿ ಇದ್ದವನು ನಾನು, ಒಂದು ಹುಲ್ಲು ಕಡ್ಡಿಯನ್ನು ನನಗೆ ಮಾಡಲಿಕ್ಕಾಗಲಿಲ್ವ ಅಂತ ಅಂದ್ಕೊಳ್ತಾನೆ. ದೆನ್ ವಾಯುಗೆ ಹೇಳ್ತಾನೆ, ನೀನು ಏನು ಬೇಕಾದ್ರೂ ಬ್ಲೋ ಮಾಡಬಲ್ಲ, ಏನೇನು ಬೇಕಾದರೂ ಹಾರಿಸ್ಬೋದಾ ಅಂತ ಬ್ರಹ್ಮನ್ ಕೇಳ್ದ. ಅವಾಗ
ಹೌದು, ಏನು ಬೇಕಾದರೂ ನಾನು ಅರ್ಥ ದೊಡ್ಡ ದೊಡ್ಡ ತೆರೆಗಳನ್ನೇ ಬೇಕಾದ್ರೆ ತರಬಲ್ಲೆ. ಎಂಥ ಕಸಗಳನ್ನು, ಮರಗಳನ್ನು ಕೂಡ, ಗುಡ್ಡಗಳನ್ನು ಕೂಡ ಕಿತ್ತು ಬಿಸಾಡುವ ಶಕ್ತಿ ನನಗಿದೆ. ಹಾಗಾದರೆ ಈ ಬ್ಲೇಡ್ ಆಫ್ ಗ್ರಾಸನ್ನು ಹಾರಿಸ್ಕೊಂಡು ಹೋಗು ಅಂತ ಬ್ರಹ್ಮನ್ ಹೇಳ್ತಾನೆ. ಅದು ವಾಯುವಿನಿಂದ ಸಾಧ್ಯ ಆಗೋದಿಲ್ಲ. ದೆನ್ ಇಂದ್ರನಿಗೂ ಅದೇ, ತನಗೆ ಬಹಳವಾದ ಶಕ್ತಿ ಇದೆ. ಇಂದ್ರ ಇನ್ ವೇದಾಸ್ ಈಸ್ ಇಂಟೆಲೆಕ್ಟ್ ಓನ್ಲಿ ರಿಪ್ರೆಸೆಂಟಿಂಗ್. ಅಲ್ಲಿ ಅವನಿಗೂ ಕೂಡ ಅದನ್ನು ಮಾಡಲಿಕ್ಕೆ ಆಗೋದಿಲ್ಲ. ಅದನ್ನು ತಾನೇ ಜಯಗಳಿಸಿದ್ದೇನೆ ಅನ್ನೋ ಅನುಭವ ಅವರಿಗೆ ಯಾವಾಗ ಆಗೋದಿಲ್ಲ. ಏನು ಏನಕ್ಕೆ ನಮ್ಗೆ ಯಾಕೆ ಆಗ್ತಾಯಿಲ್ಲ ಅನ್ನುವಾಗ ಅದೇ ಬ್ರಹ್ಮನ್ ಉಮಾ ರೂಪವನ್ನು ತಾಳ್ಕೊಂಡು ಅವ್ರ ಮುಂದೆ ಪ್ರತ್ಯಕ್ಷ ಆಗ್ತಾನೆ. ದಟ್ ಉಮಾ ಇಸ್ ದಟ್ ಪ್ಯೂರ್ ಎನರ್ಜಿ, ಓನ್ಲಿ ದಟ್ ಎನರ್ಜಿ ಕ್ಯಾನ್ ಟೇಕ್ ದೆಮ್ ಟು ದಿ ಬ್ರಹ್ಮನ್. ಈ ಇಂದ್ರ, ವಾಯು ಮತ್ತು ಅಗ್ನಿಗೆ ಯಾಕೆ ಮಹತ್ವ ಬಂತು ಅಂದರೆ ದೇ ಹ್ಯಾವ್ ಫೇಸ್ ವಿತ್ ದ ಬ್ರಹ್ಮನ್. ಬ್ರಹ್ಮನನ್ನು ನೋಡಿದಂತಹ, ಮಾತನಾಡಿದಂತಹ ಶಕ್ತಿಗಳು ಎಂಬ ಕಾರಣಕ್ಕಾಗಿ ಅವಕ್ಕೆ ಬಹಳ ಮಹತ್ವವನ್ನು ವೇದಗಳಲ್ಲಿ ಕೊಟ್ಟಿದ್ದಾರೆ. ಇಂತಹ ಶಕ್ತಿ ಇದೇ ಇಂದ್ರ, ಈ ಶಕ್ತಿ ಯಾವಾಗ ನಮ್ಮ ಒಳಗಡೆ ಕಾಸ್ಮಿಕ್ ಫೈರ್ ಆಗಿ ಸೇರುತ್ತೋ, ಆ ಶಕ್ತಿ ಮೇಲ್ಮುಖವಾಗಿ ಹರಿಯುವಾಗ ಅದಕ್ಕೆ ಇಂಧನವಾಗಿ ನಮ್ಮ ಉಸಿರು ಬೇಕು, ವಾಯು. ದ ಅನದರ್ ಫಾರ್ಮ್ ಆಫ್ ಡಿವೈನ್ ಎನರ್ಜಿ ವಿಚ್ ಹ್ಯಾಸ್ ಎಕ್ಸ್ಪೀರಿಯನ್ಸ್ಡ್ ಬ್ರಹ್ಮನ್. ಅಗ್ನಿ, ಪ್ಯೂರ್ ಅಗ್ನಿ ಈಸ್ ಆಲ್ಸೋ ಒನ್, ಆ್ಯಂಡ್ ದ ಬ್ರಹ್ಮನನ್ನು ಅನುಭವಿಸಿದಂಥ ವಾಯು ಅದನ್ನು, ಅದಕ್ಕೆ ಅದೇ ನಮ್ಮಲ್ಲಿರುವಂಥ ಉಸಿರು ಅದನ್ನು ಮೇಲೆ ಎದುರು ಮಾಡ್ತಾ ಊದಿ ಊದಿ ಅದೇ ಶಕ್ತಿಯನ್ನು ಮೇಲೆ ತರುತ್ತೆ. ಆ್ಯಂಡ್ ಇಟ್ ರೀಚಸ್ ದ ಇಂದ್ರ ಪಾರ್ಟ್, ದ ಇಂಟೆಲೆಕ್ಟ್ ಪಾರ್ಟ್ ಆಫ್ ಅಸ್. ದಟ್ ಈಸ್ ವೇರ್ ದಟ್ ಎನ್ಲೈಟನಿಂಗ್ ಥಿಂಗ್ ಹ್ಯಾಪನ್ಸ್. ದಟ್ ಇಸ್ ವಾಟ್ ದಟ್ ಮಂತ್ರ ಸೇಸ್. ಆ್ಯಂಡ್ ಇನ್ ಒನ್ ಆಫ್ ದಿ ಉಪನಿಷತ್ ಇಟ್ ಸೇಸ್, ವೆನ್ ದಟ್ ಲೈಟ್ ಕಮ್ಸ್ ದ ಒನ್ ಹೂ ಹ್ಯಾಸ್ ಸೀನ್ ಹ್ಯಾಸ್ ಸೀನ್, ಇಫ್ ಯು ಹ್ಯಾಸ್ ನಾಟ್ ಸೀನ್ ಇಟ್ ಈಸ್ ಬ್ಯಾಡ್ ಅಂತ ಒಂದು ಮಂತ್ರ ಬರುತ್ತೆ. ಯಾವಾಗ ಅದೇ ಶಕ್ತಿ ಪ್ರಕಟ ಆಗುತ್ತೋ ಆ ಮಿಂಚ ತರಹ, ಅದನ್ನು ಯಾರು ನೋಡಿದ್ನು ಅವನೇ ನೋಡ್ದ, ಯಾರು ನೋಡಿಲ್ವೋ ಆಯಿತು ಅಂತ. ದಟ್ ಈಸ್ ಹೌ ದಟ್ ಒನ್ ಮಂತ್ರ ಸೇಸ್. ಹೀಗೆ ನಮ್ಮಲ್ಲೇ ಇರುವಂತಹ ಹಲವು ಈ ಶಕ್ತಿ ಕಾಂಟ್ರ್ಯಾಕ್ಟ್ ಆಗಿರುವಾಗ ಅದರ ಹಲವು ನೆಗೆಟಿವ್ ಪಾರ್ಟ್ಸ್ಗಳನ್ನೆಲ್ಲ ಸುಡಲಿಕ್ಕೆ ನಮ್ಮದೇ ಆದಂಥ ಉಸಿರಿನ ಶಕ್ತಿಯನ್ನು ನಾವು ಬಳಸ್ತೀವಿ. 21,000 ನಾವು ತಗೊಂಡವಾಗಲ ಆ ಕಾಸ್ಮಿಕ್ ಫೈರನ್ನು ಮೇಲೆ ತಗೊಂಡು ಬರ್ತಾ ಹೋಗ್ತೀವಿ. ಆ್ಯಂಡ್ ಇಟ್ ರೀಚಸ್ ದ ಪಯನಿಯಲ್ ಗ್ಲ್ಯಾಂಡ್. ವೆನ್ ಇಟ್ ರೀಚಸ್ ದಟ್ ಪಯನಿಯಲ್ ಗ್ಲ್ಯಾಂಡ್, ದ ಪ್ಯೂರ್ ಇಂಟೆಲೆಕ್ಟ್ ಆಲ್ಸೋ ಸ್ಟಾರ್ಟ್ಸ್ ವರ್ಕಿಂಗ್. ದಟ್ ಈಸ್ ವೆರ್ ದ ವಿಸ್ಡಮ್ ಒಂದೊಂದು ತೊಟ್ಟಾಗಿ ಬರುತ್ತೆ ಅಂತ ಪೂಜ್ಯ ಗುರುಜಿ ಹೇಳಿದ್ರಲ್ಲ. ಎಲ್ಲ ಇಂಪ್ಯೂರಿಟಿ ಹೋದ್ಮೇಲೆ ಉಳಿದಂತಹ ಸ್ವಲ್ಪವಾದ ಗೋಲ್ಡ್ ಅದೆಷ್ಟು ಪ್ಯೂರ್ ಆಗಿರುತ್ತೆ, ಹಾಗೇ ಇಂಪ್ಯೂರಿಟಿ ಅಜ್ಞಾನದವನ್ನು ಹೊರತುಪಡಿಸಿದಂತಹ ಜ್ಞಾನದ ಬೆಳಕು ನಮಗೆ ಸಿಗ್ತಾ ಹೋಗುತ್ತೆ. ಇದಕ್ಕೆ ಆಗ ಸಿಕ್ಕದಾಗಲೇ ಭಕ್ತಿ ಅನ್ನೋದು ಉತ್ಪತ್ತಿಯಾಗುತ್ತೆ. ಇಂದ್ರ, ವಾಯು ಹಾಗೂ ಅಗ್ನಿ ಅದು ಸರಿಸಮವಾಗಿ ಸೇರಿಕೊಂಡು ಎಲ್ಲ ಹೋಗಾದ ಮೇಲೆ ಅದು ಮೇಲ್ಮುಖಕ್ಕೆ ಅಂದರೆ ಜ್ಞಾನಕ್ಕೆ ಸಹಸ್ರಾರಕ್ಕೆ ಮುಟ್ಟಿದಾಗ ಅಲ್ಲೇನೇ ನಮಗೆ ಇದೆಲ್ಲವೂ ಶಕ್ತಿಯಾಗಿ ಭಕ್ತಿ ಬರೋದು. ಆಗ ನೋಡಿ ನಮ್ಮ ಮನಸ್ಸಿಗೆ ಬರೋ ಭಕ್ತಿ ಎಷ್ಟು ಪ್ರಬಲವಾಗಿರುತ್ತೆ ಅಂದರೆ ನಮ್ಮಲ್ಲಿ ಇರೋತಕ್ಕಂಥ ಎಲ್ಲವೂ ಕಾರ್ಯಸಿದ್ಧಿಯಾಗುತ್ತೆ. ಅಲ್ಲಿವರೆಗೂ ಬರದೇ ಇದ್ದಾಗ ಅಲ್ಲಿವರೆಗೂ ಕಾರ್ಯಸಿದ್ಧಿ ಆಗಲ್ಲ. ಆ ಕಾರ್ಯಸಿದ್ಧಿ ಆಗಬೇಕಾದ್ರೆ ಆ ಗುರು ಅನ್ನೋ ಮಂತ್ರ ಅಲ್ಲಿ ಸೇರಿಸ್ಬೇಕು. ಆ ಸೇರಿಸಿದಾಗ ಟಕ್ ಅಂತ ಕಾರ್ಯಸಿದ್ಧಿ ಆಗುತ್ತೆ. ಕಂಟಿನ್ಯೂ, ಚೆನ್ನಾಗಿದೆ. ಹಾಗಾಗಿ ಈ ಶಕ್ತಿಯ ಜೊತೆಯಲ್ಲಿ ಭಕ್ತಿಯನ್ನು ಸೇರಿಸಿದಾಗಲೇ ಅದು ಕರೆಕ್ಟ್, ಅದು ನಮಗೆ ಎಕ್ಸ್ಪ್ರೆಸ್ ಮಾಡಲಿಕ್ಕೆ ಬರುವಂತಹ ಒಂದು ಶಕ್ತಿ ಆಗುತ್ತೆ. ಕರೆಕ್ಟ್. ದಟ್ ಭಕ್ತಿ ಸೇರಿದಾವಾಗ್ಲೇ ಅದು ವಾಕ್ ಮುಖಾಂತರ ಬಂದವಾಗ ಅದು ಹರಡುತ್ತೆ. ಕರೆಕ್ಟ್. ಬಿಕಾಸ್ ಭಕ್ತಿಯ ವೈಬ್ರೇಷನ್ ನಮ್ಗೆ ಎಲ್ರಿಗೂ ಬೇಗ ಅರ್ಥ ಆಗುವಂತಹದ್ದು. ಯೆಸ್, ದಟ್ಸ್ ವೈ ನಾವು ದೇವಸ್ಥಾನಕ್ಕೆ ಹೋದಾಗ ಅದರ ಅನುಭವ ಆಗುತ್ತೆ. ಕರೆಕ್ಟ್. ಮನೆಗಳಲ್ಲಿ ಪೂಜೆಗಳನ್ನು ಪುನಸ್ಕಾರಗಳನ್ನೆಲ್ಲ ಮಾಡಿದವಾಗ, ಹೋಮ ಹವನಗಳನ್ನು ಮಾಡಿದಾಗ, ಕರೆಕ್ಟ್, ಆ ಒಂದು ಸ್ಪಂದನದ ಅನುಭವ ನಮಗಿದೆ. ಕರೆಕ್ಟ್. Agni also can bring that bhakti within us. Yes. Our own breath also. Yes. Adanna kindle maadi tagondu barutte bhaktiyanna. Correct. Yavandannella deep aagi namage olagade iliyutto adu kuda bhaktiyage baruvanta. Correct. And ee bhakti annodakke selfish nature illa. Yes. It is selfless. Yes. Ade compassion agiyo kuda ella kade barutte.
ಸೊ ಈಗಿನ ಕಾಲದಲ್ಲಿ ಹೇಗಿದೆ ಟೆಕ್ನಾಲಜಿ, ಮೊಬೈಲ್ ಟೆಕ್ನಾಲಜಿ ಅಂದರೆ VOOC ವೂಕ್ ಅಂತ ಒಂದು ಬಂದಿದೆ, ಚಾರ್ಜ್ ಫಾರ್ 5 ಮಿನಿಟ್ಸ್ ಆ್ಯಂಡ್ ಟಾಕ್ ಫಾರ್ 2 ಅವರ್ಸ್ ಅಂತ ಒಂದು ಬಂದಿದೆ ಇವಾಗ ಲೇಟೆಸ್ಟ್ ಟೆಕ್ನಾಲಜಿ. ದಿಸ್ ಚಾರ್ಜಿಂಗ್ ಈಸ್ ರಿಕ್ವೈರ್ಡ್ ವಿದ್ ಇನ್ ಅಸ್, ಚಾರ್ಜ್ ಫಾರ್ 5 ಮಿನಿಟ್ಸ್, ಟಾಕ್ ಫಾರ್ 2 ಅವರ್ಸ್ ಅಂತ ಒಂದು ಟೆಕ್ನಾಲಜಿ. ಇಟ್ ಈಸ್ ಎ ಲೇಟೆಸ್ಟ್ ಟೆಕ್ನಾಲಜಿ ಇನ್ ಮೊಬೈಲ್ ವಿಚ್ ಹ್ಯಾಸ್ ಕಮ್. ದಿಸ್ ಈಸ್ ವೇರ್ ದ ಇನ್ ಕಂಟಿನ್ಯೂಸ್ ಚಾರ್ಜಿಂಗ್ ಈಸ್ ವಾಟ್ ಈಸ್ ದಟ್ ಸಾಧನ. ಯಸ್, ಸಾಧನ ಅಂದರೆ ಯು ಆ ಒಳಗಡೆ ಇರುವಂಥ ಪ್ಯೂರ್ ಎನರ್ಜಿ, ಕಾಸ್ಮಿಕ್ ಎನರ್ಜಿ ಏನಿದೆ ಅದರ ಬಗ್ಗೆ ಲಕ್ಷ್ಯವನ್ನು ಕೊಡ್ತಾ ಹೋಗುವಂತಹದ್ದು. ಕರೆಕ್ಟ್. ಇಲ್ಲಿ ಪೂಜ್ಯ ಗುರುಜಿ ಸಾಧನೆ ಬಗ್ಗೆ ಒಂದು ವಾಕ್ಯ ಹೇಳಿದರು, ಕಾನ್ಫಿಡೆನ್ಸನ್ನು ನಮ್ಮಲ್ಲಿ ಎತ್ತುವಂತಹದ್ದೇ ಸಾಧನೆಯ ಮುಖ್ಯವಾದ ಗುರಿ ಅಂತ. ಕರೆಕ್ಟ್. ಕಾನ್ಫಿಡೆನ್ಸನ್ನು ಯಾವಾಗ ಎತ್ತುತ್ತೋ ಅವೆಲ್ಲವೂ ನಮಗೆ ಸಾಧನೆಗಳಾಗ್ತವೆ. ಕರೆಕ್ಟ್. ನಾವು ಅದಕ್ಕೆ ಉಸಿರನ್ನು ಉಪಯೋಗಿಸ್ಬೋದು, ಮಂತ್ರಶಕ್ತಿಯನ್ನು ಕೊಟ್ಟು ಮಂತ್ರವನ್ನು ಕೊಟ್ಟಿದ್ದನ್ನು ಉಪಯೋಗಿಸ್ಕೊಳ್ತೀವಿ. ಕರೆಕ್ಟ್. ಬಿದ್ದು ಹೋಗೋದಿಲ್ಲ ನಾವು ಯಾವುದೇ ಕಾರಣಕ್ಕೂ. ಕರೆಕ್ಟ್. ಆ ಮೇಲೆ ಎತ್ತುವ ಶಕ್ತಿ ಇದೆಯಲ್ಲ, ಬಿಕಾಸ್ ಊರ್ಧ್ವಮುಖವಾಗಿ ಹೋಗುವಂತಹದ್ದು ದಿಸ್ ಕಾಸ್ಮಿಕ್ ಫೈರ್. ಯಸ್. ಅದನ್ನು ಊರ್ಧ್ವಮುಖವಾಗಿ ನಾವು ಇಟ್ಕೊಳ್ಬೇಕು. ಆವಾಗಲೇ ದಟ್ ಕಾನ್ಫಿಡೆನ್ಸ್, ನಾನು ಮಾಡಬಲ್ಲೆ, ಸೋಲೋದಿಲ್ಲ ಅನ್ನುವ ಆ ಭಾವ ನಮ್ಮಲ್ಲಿ ಯಾವಾಗಲೂ ಇರುತ್ತೆ. ಅದನ್ನು ಮಾಡುವಂತಹದ್ದೇ ಸಾಧನೆ ಅಂತ ಇವತ್ತು ಹೇಳಿದ್ದಾರೆ. ಸಾಧನ ಈಸ್ ಟು ಗೇನ್ ಕಾನ್ಫಿಡೆನ್ಸ್. ದಿಸ್ ಈಸ್ ವಾಟ್ ಪೂಜ್ಯ ಗುರುಜಿ ಟೋಲ್ಡ್ ಟುಡೇ. ಏನನ್ನು ಬೇಕಾದರೂ ಸಾಧಿಸಬಲ್ಲೆ ಎಂಬ ಫೀಲಿಂಗ್ ನಮ್ಮಲ್ಲಿ ಇದೆಯಲ್ಲ, ದಟ್ ಈಸ್ ಕಾಲ್ಡ್ ಕಾನ್ಫಿಡೆನ್ಸ್. ಅದನ್ನು ನಾವು ಯಾವಾಗಲೂ ಕಳೆದುಕೊಳ್ಬಾರ್ದು. ಶಿವ ಅನ್ನೋದು ನಮಗೆ ಇಂಟ್ಯೂಟಿವ್ ಪವರನ್ನು ನಮಗೆ ಕೊಡುತ್ತೆ, ಶಕ್ತಿಯನ್ನು. ವಾಸುದೇವ ಅಥವಾ ಜನಾರ್ದನ, ಈ ಚೈತನ್ಯಕ್ಕೆ ಸಂಬಂಧಪಟ್ಟಂತಹದ್ದೇನಿದೆ ಅದು ಅದನ್ನು ಸಸ್ಟೈನ್ ಮಾಡುತ್ತೆ. ದಿಸ್ ಈಸ್ ಹೌ ದ ಸಾಧನ ಗೋಸ್. ಇಂಟ್ಯೂಟಿವ್ ಪವರ್ ನಮಗೆ ಯಾಕೆ ಬೇಕು ಅಂದರೆ ಇಟ್ ರಿಪ್ರೆಸೆಂಟ್ಸ್ ದಟ್ ಪ್ಯೂರ್ ಫೈರ್, ಕಾಸ್ಮಿಕ್ ಫೈರ್ ನಮ್ಮಲ್ಲಿ, ಫ್ಲೇಮ್ ಅದು. ದಟ್ ಫ್ಲೇಮ್ ಹ್ಯಾಸ್ ಟು ಆಲ್ವೇಸ್ ಬಿ ದೇರ್ ಕಮಿಂಗ್. ಅದಕ್ಕೆ ಆಹುತಿಯಾಗಿ ನಮ್ಮ ಉಸಿರನ್ನು ಕೊಡ್ತೀವಿ, ಭಕ್ತಿಯ ಭಾವನೆಯನ್ನು ಕೊಡ್ತೀವಿ. ನಾವೇ ತಗೊಳ್ಕೊಳ್ಳುವಂಥ ಆಹಾರನೂ ಅದಕ್ಕೂ ಅದೇನೆ ಇಂಧನನೇ. ಅದರಿಂದ ನಾವು ಎತ್ಕೊಂಡು ಅದು ಯಾವಾಗಲೂ ಆ ಫೈರ್ ಇದೆಯಲ್ಲ ಅದು ಯಾವಾಗಲೂ ಉರಿಯುವ ಹಾಗೆ ನಾವು ಮಾಡಿಕೊಳ್ಳುವಂಥದ್ದು. ಇದೇ ನಂದಾದೀಪ, ನಮ್ಮ ಒಳಗಡೆ ಇರುವಂತಹ ನಂದಾದೀಪ. ಅದನ್ನು ಬೆಳಗಿಸ್ತಾ ಬೆಳಗಿಸ್ತಾ ನಮ್ಮ ಲೈಫನ್ನು ಕೂಡ ನಾವು ಬೆಳಗಿಸ್ತಾ ಹೋಗ್ತೀವಿ, ಕಾರ್ಯಸಿದ್ಧಿಗಳ ಮುಖಾಂತರ, ಸಾಧನೆಯ ಮುಖ ಸಾಧಿಸ್ತಾ ಹೋಗ್ತೀವಿ. ನೆವರ್ ಲೂಸ್ ಅವರ್ ಕಾನ್ಫಿಡೆನ್ಸ್. ಅದಕ್ಕೆ ಭಕ್ತಿ ಕೂಡ ನಮಗೆ ಸಹಾಯ ಆಗುತ್ತೆ. ಓಂ ಜಯ ಮಾತಾ, ಓಂ ಜಯ ಗುರುದೇವ. ಟುಡೇ ಪೂಜ್ಯ ಗುರುಜಿ ಟೋಲ್ಡ್ ಒನ್ ಪರ್ಟಿಕ್ಯುಲರ್ ಸ್ಟೇಟ್ಮೆಂಟ್ ಆಫ್ ವಿಸ್ಡಮ್ ಔಟ್ ಆಫ್ ದ ಮೆನಿ, ವೇರ್ ಇನ್ ಪೂಜ್ಯ ಗುರುಜಿ ಸೆಡ್, ಲೆಟ್ ಯುವರ್ ಇಂಪ್ಯೂರಿಟೀಸ್ ಬರ್ನ್ ಇನ್ ಟು ಆಶಸ್ ಆ್ಯಂಡ್ ಲೆಟ್ ಯುವರ್ ಡಿವೈನ್ ಕ್ವಾಲಿಟೀಸ್ ಆರ್ ವಿಸ್ಡಮ್ ಕಂಡೆನ್ಸ್ ಇಟ್ ಸೆಲ್ಫ್, ಕಂಡೆನ್ಸ್ ಆ್ಯಂಡ್ ಕಲೆಕ್ಟ್. ದಟ್ ಈಸ್ ಎಕ್ಸಾಕ್ಟ್ಲಿ ವಾಟ್ ಹ್ಯಾಪನ್ ಇವನ್ ವೆನ್ ವಿ ಸಾ ದ ಗೋಲ್ಡ್ ಬೀಂಗ್ heated in that fire. So that is exactly why even Mangalarti is also given, because when we take Mangalarti we get the aura, because a torsirtare we get the aura of divinity that we are collecting and condensing in us, and our negativity, our negative bhavanas or whatever karmas, kalmashas we have, that gets burnt. So if we just see all the Purva Janma Samskara, this present Janma Samskara, everything Guruji has insisted in the article so much, because these are all a part of Samskara only. Because we know the nature of Agni, when we are taking Mangalarti, we don't go and touch the Mangalarti Agni also, because we know it burns our finger. So in one distance we take. If you all have watched the Vaishnadevi Yatra experience, even there, Pooja Guruji, when we went to Vaishnadevi Mata's Mandir, Pooja Guruji told we should get a Chandika Homa done there. So as it was a very winter season, it was very cold. In the morning we went to the Yagnishala. There they made us give Ahuti to Mother. There also we saw that Agni only, but that Homakunda Agni was giving us that Hita,
So actually speaking, our fire of knowledge, what we have, it will definitely give hita to us and to others also. But the point is that today, with our harsh words, our harsh attitude, our own harsh tendencies, we are actually burning somebody's hand, burning our own hands. We're doing all these things. This agni is not giving hita to anybody. So what Guruji is telling is that jnana agni should be in such a way that it should give us hita. And Rajaram uncle quoted Kenopanishad uncle. Yes. When he quoted the Upanishad, manasa hita. Because wisdom, whatever has happened, that has been narrated, and what the rishis understood from this was also told. That gives samadhana, hita, shanti. So many things we feel very nice. Agni hinga agni ko ahankara bandito, indrango ahankara bandito, henge brahman ito ishtanaga ibrugunu aurur elle actual jaga eno brahma tattva illa eno illa anodu gotagutte anta we feel so good. That should be the impact of a burning fire of knowledge. It should give hita to everybody, and it always gives hita to everybody. Yes, only when we don't mix ego. Right. When Guruji talks, we will feel that hita when we don't have ego. But when we have ego, we will feel highly offended. Naan mataadidare ego burn madakkene an mataadavantadu illa andre enagutte andre offend aga hogtivi matte ego idaga ego ne pradarshanana jaasti maartta hogtivi naavu gurugal maatartaradu nan ego n shamana madakke guruji helidaru puncture maadbeku ego na ಯಾವ ಥರ ಅಂದರೆ ನಮಗೆ ಬ್ಲಡ್ ರಿಲೇಟಿವ್ಸ್ ಬಗ್ಗೆ ಮಾತಾಡಿದಾಗ ನಮಗೆ ಹರ್ಟ್ ಆಗುತ್ತೆ. ಈಗ ನಮ್ಮನ್ನು ಬೈಬೇಕಾದ್ರೆ ರಾಧಾನು ಅವ್ರು ಅಲ್ಲಿ ಯಾರೋ ರೋಡಲ್ಲಿ ರವಿಶಂಕರ್ ಅಂದಿದ್ದಾರೆ ಅವ್ರನ್ನ ಬೈದರೆ ನಮಗೇನು ಮ್ಯಾಟ್ರ್ ಆಗೋಲ್ಲ. ಪೀಪಲ್ ನಮ್ಮ ಪ್ರಕಾರ ಯಾರು ನಮಗೆ ಮ್ಯಾಟ್ರ್ ಆಗ್ತಾರೆ ಅವ್ರ ಬಗ್ಗೆ ಅಂದಾಗ ಅವ್ರಿಗೆ ಗುರುಜಿ ಹಿಂಗೆ ಹೇಳ್ಬಿಟ್ರು ಅಂತ ಒಂದು ಫೀಲ್ ಆಗುತ್ತೆ. ಆಮೇಲೆ ನಮ್ಗೆ ಗೊತ್ತಾಗತ್ತೆ ಇಲ್ಲ ನಮ್ಮ ಈಗೋನ ಪಂಚರ್ ಮಾಡೋಕ್ಕೆ ನಮಗೆ ಹಿಂಗೆ ಗುರುಗಳು ಹೇಳ್ತಾ ಇರೋದು ಅನ್ನೋದು ನಾವು ಅರ್ಥ ಮಾಡ್ಕೋಬೇಕು. ಸೊ ನಾಲೆಜ್ ವೆನ್ ದಿಸ್ ಪ್ರಾಸೆಸ್ ಈಸ್ ಲೈಕ್ ಅ ಸರ್ಜರಿ. ಸೊ ಒಂದು ಸರ್ಜರಿ ಹ್ಯಾಪನ್ಸ್ ಇಟ್ ಈಸ್ ವೆರಿ ಪೇನ್ಫುಲ್. But the post-operative is the satsang and the bhajan, and the healing becomes very fast, and by the time we finish our prasada everything, we are already healed. Aa tara ondu anubhava anta na tagobeku. Ishtu varsha inda nanu ade tarane tagota irudu, because illa andre namge growth sadhyane illa, evolution sadhyane illa. We cannot we will be stuck in that same place, sumne bedidiro emotions, sorrow, ಫೀಲಿಂಗ್ ಬ್ಯಾಡ್, ಡಿಜೆಕ್ಟೆಡ್, ಫೀಲಿಂಗ್ ಲೋ, ಇದೆಲ್ಲ ಬಂದರೆ ನಮಗೆ ಯಾರಿಗೂ ಹೆಲ್ಪ್ ಆಗೋಲ್ಲ, ನಮಗೂ ಆಗೋಲ್ಲ, ಬೇರೆಯವ್ರಿಗೂ ಆಗೋಲ್ಲ. ಸುಮ್ಮನೆ ನಮ್ಮ ಈಗೋನೇ ನಾವು ನರ್ಚನ್ ಮಾಡ್ತಾ ಹೋಗ್ತೀವಿ. ಇಲ್ಲಿಂದ ಆಚೆ ಕಾಲಿಟ್ಟಿದ ತಕ್ಷಣ ಮತ್ತೆ ಅದೇ ಥರ ಆಗುತ್ತೆ. ವಿ ವಿಲ್ ರಿಫ್ಲೆಕ್ಟ್ ದಿಸ್ ಇಮೋಷನ್ ಆನ್ ಟು ಸಂಬಡಿ ಆ್ಯಂಡ್ ದೇ ವಿಲ್ ಆಲ್ಸೋ ರೆಸ್ಪಾಂಡ್ ಬ್ಯಾಕ್ ಇನ್ ದ ಸೇಮ್ ವೇ. ಸೊ ಆಲ್ವೇಸ್ ದ ನೇಚರ್ ಆಫ್ ದ ಫೈರ್ ಆಫ್ ನಾಲೆಜ್ ಈಸ್ ಟು ಗಿವ್ ಹಿತ ಓನ್ಲಿ ಟು ಎವ್ರಿಬಡಿ. ಸೊ ಈವನ್ ವೆನ್ ವಿ ಸಿ ದೇವಿ ಮಹಾತ್ಮ್ಯಂ, ರಾಜ ಸುರಥ ಮತ್ತು ಅವನ ಸಮಾಧಿಯಿಂದ ವೈಶ್ಯ ಇಬ್ಬರು ಭವಸಾಗರದಲ್ಲಿ ನೊಂದು ಬಂದು ಋಷಿಗಳ ಹತ್ರ ಬರ್ತಾರೆ. ಸೊ ಅವ್ರು ಬಂದಾಗ ಅವ್ರೇನು ಮಾಡೋದು ಅವ್ರಿಗೆ ಅಂದರೆ, ಅಯ್ಯೋ ಸಂಸಾರ ತಾಪತ್ರಯಕ್ಕೆ ಸಂಸಾರ ತಾಪತ್ರಯದ ರಿಸಲ್ಟೇ ಹೇಳಲ್ಲ. ಹೌದಾ ನಿನ್ನ ಹೆಂಡತಿಗೆ ಹಿಂಗೆ ಹೇಳಬೇಕಾಗಿತ್ತು, ಹೌದಾ ನಿನ್ನ ರಾಜನ ಹಿಂಗೆ ಕಳ್ಕೊಂಡ್ಯಾ ಹಿಂಗೆ ಮಾಡಬೇಕಾಗಿತ್ತು ಅಂತ ಹೇಳಲೇ ಇಲ್ಲ ಋಷಿಗಳು. ಋಷಿಗಳು ಬರೀ ಸಾಧನೆ ಮಾಡಿಸಿದ್ರು, ಆಮೇಲೆ ಅವ್ರಿಗೆ ದೇವಿ ದರ್ಶನ ಆಯಿತು, ಅಲ್ಲಿಂದ ಸೊಲ್ಯೂಷನ್. ಸೊ ಸೊಲ್ಯೂಷನ್ ಇಸ್ ಆಲ್ವೇಸ್ ಋಷಿಗಳ ಹತ್ರ ಬಂದಾಗ. ಯಾವಾಗಲೂ ನಾವು ಬರೀ ಲೌಕಿಕ ಆನ್ಸರ ಎಕ್ಸ್ಪೆಕ್ಟ್ ಮಾಡಬಾರ್ದು. ಎಷ್ಟೋ ಸತಿ ನಮಗೆ ಟ್ಯಾಂಜೆನ್ಷಿಯಲ್ ಅಂತ ಅನ್ಸಿದ್ರು ಅದು ಜ್ಞಾನದ ವಿಚಾರನೇ ಹೇಳಿರ್ತಾರೆ, ಆ ಜ್ಞಾನನೇ ಅದಕ್ಕೆ ಮದ್ದು ಆಗಿರುತ್ತೆ. ಸೊ ನಾವು ಅದನ್ನು ನಾವು ಆ ಥರ ತೊಗೋಬೇಕು ಹೊರತು ಡೈರೆಕ್ಟಾಗಿ ಇನ್ವಾಲ್ವ್ ಆಗಿ ಹೌದಾ ನೀನು ಹೆಂಡತಿ ನಿಂಗೆ ಹಿಂಗೆ ಬೈಲ್ಲ, ನೀನು ನಿನ್ನ ಹೆಂಡತಿಗೆ ವಾಪಸ್ ಹಿಂಗೆ ಹೋಗಬೇಕಾಗಿತ್ತು ಅಂತ ಯಾವ ಋಷಿಗಳು ಇದರಲ್ಲೂ ಹೇಳಿಲ್ಲ. ಅವ್ರು ಜ್ಞಾನದ ಅಂಶ ಹೇಳಿದ್ದಾರೆ, ಸಂಸಾರ ಅಂದರೆ ಹಿಂಗೆ ಹಿಂಗಿರಿ ಹಂಗಿರಿ ಅಂತ ಹೇಳಿರ್ತಾರೆ ಹೊರತು ಬರೀ ಈ ಥರ ಇನ್ವಾಲ್ವ್ ಆಗಲ್ಲ. ಸೊ ದಟ್ ಈಸ್ ದ ನೇಚರ್ ಆಫ್ ದ ಫೈರ್ ಆಫ್ ನಾಲೆಜ್. ಆ್ಯಂಡ್ ವಿ ಶುಡ್ ಬಿ ಲೈಕ್ ಫೀನಿಕ್ಸ್, ಯಾವಾಗಲೂ ಹೇಳ್ತಾರಲ್ಲ ಇಟ್ ರೈಸಸ್ ಫ್ರಮ್ ದಿ ಆ್ಯಷಸ್ ಅಂತ. ಆ ಥರ ನಮ್ದೆಲ್ಲ ನೆಗೆಟಿವಿಟಿ ಎಲ್ಲ ಭಸ್ಮಾದ್ಮೇಲೆ ವಿ ಶುಡ್ ರೈಸ್ ಫ್ರಮ್ ದಟ್ ಆ್ಯಂಡ್ ವಿ ಶುಡ್ ಸೋರ್ ವೆರಿ ಹೈ. ಸೊ ದಟ್ ಈಸ್ ಹೌ ವಿ ಶುಡ್ ಆಲ್ ಟೇಕ್ ಎವ್ರಿ ಸತ್ಸಂಗ್ ವಿತ್ ಅಟ್ಮೋಸ್ಟ್ ಸೀರಿಯಸ್ನೆಸ್. ಗುರುಜಿ ಇಸ್ ನಾಟ್ ಟೆಲಿಂಗ್ ಅಸ್ ಟು ಬಿ ವೆರಿ ಸೀರಿಯಸ್ ಅಂದರೆ ಒಂಥರ ಹ್ಯೂಮರ್ ಎಲಿಮೆಂಟ್ ಕಳ್ಕೊಳ್ಳಿ ಅಂತ ಹೇಳ್ತಾ ಇಲ್ಲ, ನಮ್ಮ ಲೈಫ್ನ ವೇಸ್ಟ್ ಮಾಡ್ಕೋಬೇಡಿ ಅಂತ ಹೇಳ್ತಾರೆ ಅದು ಅಂತ ನಾನು ಅರ್ಥ ಮಾಡ್ಕೊಂಡಿದ್ದೀನಿ ಇವತ್ತು. ಯಾಕೆಂದರೆ ಗುರುಜಿನೇ ಎಂಬಾಡಿಮೆಂಟ್ ಆಫ್ ಹ್ಯೂಮರ್. ಅವ್ರು ಮಾಡೋ ಅಷ್ಟು ಜೋಕ್ಸ್ ಆಗಲಿ, ಲವಲವಿಕೆಯಿಂದ ಮಾತಾಡೋದಾಗಲಿ, ಲೈವ್ಲಿ ಆಗಿರೋದಾಗಲಿ, ಏನು ನಾನು ಬೇರೆಯವ್ರನ್ನ ಆ ಥರ ನೋಡಿಲ್ಲ. ಸೊ ನಾವು ಅದನ್ನು ಎಲ್ಲನೂ ಸರಿಯಾದ ಸಮತ್ವ ಭಾವದಲ್ಲಿ ತೊಗೋಬೇಕು. ಆಮೇಲೆ ನಾವು ಇನ್ನೊಂದು ಏನು ಇಂಪಾರ್ಟೆಂಟ್, ಯಾಕೆ ವಿ ಶುಡ್ ಟೇಕ್ ಇಟ್ ಸೀರಿಯಸ್ಲಿ ಲೈಫ್ನ ಅಂದರೆ, ಜಸ್ಟ್ ಕೋಟ್ ದಟ್ ಮೂವಿ ಆನ್ಸರ್ ವಿ ವಾಚ್ ಟುಗೆದರ್.
ಅದರಲ್ಲಿ ಪರಮಹಂಸ ಯೋಗಾನಂದ ಏನಂತ ಹೇಳ್ತಾರೆ ಡಿಸೈಪಲ್ನ ಅಕ್ಸೆಪ್ಟ್ ಮಾಡ್ಕೋಬೇಕಾರೆ ಹೇಳ್ಸೆ ದಟ್ ದ ಡಿವೈನ್ ಮದರ್ ಹ್ಯಾಸ್ ಚೋಸನ್ ಯು ಬಿಕಾಸ್ ದ ಡಿವೈನ್ ಮದರ್ ಹ್ಯಾಸ್ ಟೋಲ್ಡ್ ಹೀ ಈಸ್ ಅಕ್ಸೆಪ್ಟಿಂಗ್ ಅ ಪರ್ಸನ್ ಆನ್ ಇಂಡಿವಿಜುವಲ್ ಆ ಡಿವೋಟಿ ಆಸ್ ಅ ಡಿಸೈಪಲ್. ಆ ಥರನೇ ನಾವೆಲ್ಲ ಬಂದಿರೋದು ಅದಕ್ಕೋಸ್ಕರನೇ, ಬಿಕಾಸ್ ಗುರುಜಿನೂ ಯಾವಾಗಲೂ ಅದೇ ಹೇಳೋದು ದೇವಿ ಆರಿಸ್ಕೊಂಡಿರೋವಂಥದ್ದು. ಸೊ ಆ ಥರ ಇದ್ಮೇಲೆ ವಿ ಹ್ಯಾವ್ ಅ ಬಿಗ್ಗರ್ ರೋಲ್ ಟು ಪ್ಲೇ ಇನ್ ಇನ್ ದಿಸ್ ಲೈಫ್ ರಾದರ್ ದೆನ್ ಜಸ್ಟ್ ದಿನಗಳು ಕಳೆಯೋದಾಗಲಿ ದಿನಚರಿ ಅನ್ನೋದೆಲ್ಲ ಬಿಟ್ಬಿಟ್ಟು ಸ್ವಲ್ಪ ಮೇಲೆ ಅದಕ್ಕೂ ಮೇಲೆ ಹೋಗಬೇಕು ಅಂತ ನಾವು ತಿಳ್ಕೋಬೇಕು. ಜಯ ಮಾತಾ, ಜಯ ಗುರುದೇವ್. ಜಯ ಮಾತಾ, ಜಯ ಗುರುದೇವ್. ಯಾವಾಗ ಈ ಕಾಂಟ್ರಾಕ್ಟೆಡ್ ಎನರ್ಜಿ ನಮ್ಮ ದೇಹದಲ್ಲಿ ವ್ಯಕ್ತಿತ್ವವಾಗಿ ರೂಪುಗೊಂಡು ಪ್ರಕಟವಾಗುತ್ತೋ ಅದನ್ನು ಪುನಃ ನಾವು ನಮ್ಮ ಅರಿವಿನ ಮುಖಾಂತರ, ಸಾಧನೆಯ ಮುಖಾಂತರ ಅದರ ವಿಸ್ತೃತವಾದಂತಹ ದ ಎಕ್ಸ್ಪಾಂಡೆಡ್ ಸ್ಟೇಟ್ ಏನಿದೆ ಅಲ್ಲಿ ತಗೊಂಡು ಹೋಗಿ ನಮ್ಮ ಈ ಸಾಧನೆ ಮುಟ್ಟಿಸ್ಬೇಕು. ದೆನ್ ಓನ್ಲಿ ಆಲ್ ದೋಸ್ ಲಿಮಿಟೇಷನ್ಸ್ ವಿಲ್ ಗೋ, ಇಂಪ್ಯೂರಿಟೀಸ್ ವಿಲ್ ಗೋ. ದಿ ಬರ್ನ್ ಆಗೋದು ಏನಾಗೋದೆ ಅಂದರೆ ದೋಸ್ ಇಂಪ್ಯೂರಿಟೀಸ್, ಅವರ್ ಓನ್ ಥಾಟ್ಸ್, ಅವರ್ ಓನ್ ನೆಗೆಟಿವ್ ಇಮೋಷನ್ಸ್, ಆಲ್ ದೀಸ್ ಹ್ಯಾವ್ ಟು ಬಿ ಬರ್ನ್ಡ್ ಇನ್ ದ ಜ್ಞಾನ ಅಗ್ನಿ, ದ ಫೈರ್ ಆಫ್ ನಾಲೆಜ್. ಸೇಮ್ ದಿಸ್ ಕಾಸ್ಮಿಕ್ ಫೈರ್, ಅನದರ್ ನೇಮ್ ಈಸ್ ದ ಜ್ಞಾನ ಅಗ್ನಿ. ಜ್ಞಾನ ಅಗ್ನಿನಲ್ಲಿ ಯಾವಾಗ ನಾವು ಇದನ್ನೆಲ್ಲ ಸುಟ್ಬಿಡ್ತೀವೋ, ವಿ ಗೆಟ್ ಬ್ಯಾಕ್ ಟು ಅವರ್ ಒರಿಜಿನಲ್ ಪ್ಯೂರ್ ನೇಚರ್, ದಟ್ ಈಸ್ ಅನ್ಬೌಂಡೆಡ್ ಇನ್ಫಿನಿಟ್ ಎನರ್ಜಿ ಓನ್ಲಿ. ಕರೆಕ್ಟ್. ದಿಸ್ ಈಸ್ ದೇರ್ ಎವ್ರಿವೇರ್, ಆಲ್ವೇಸ್ ದೇರ್, ಇಟ್ ಈಸ್ ನೆವರ್ ನಾಟ್ ದೇರ್, ಆ್ಯಂಡ್ ದಟ್ ಈಸ್ ದ ಓನ್ಲಿ ಟ್ರೂತ್. ಆ್ಯಂಡ್ ವಿ ಹ್ಯಾವ್ ಫರ್ಗೊಟನ್ ದಟ್ ಬಿಕಾಸ್ ಎನರ್ಜಿ ಇಟ್ ಸೆಲ್ಫ್ ಹ್ಯಾಸ್ ಡಿಸೈಡೆಡ್ ಟು ಕಾಂಟ್ರಾಕ್ಟ್, ಇಟ್ ಕ್ಯಾನ್ ಕಾಂಟ್ರಾಕ್ಟ್, ಇಟ್ ಕ್ಯಾನ್ ಎಕ್ಸ್ಪಾಂಡ್ ಎನಿಥಿಂಗ್, ಇಟ್ ಕ್ಯಾನ್ ಎನಿಥಿಂಗ್ ಈಸ್ ಪಾಸಿಬಲ್ ಇನ್ ದ ಎನರ್ಜಿ ಫೀಲ್ಡ್. ಸೇಮ್ ಎನರ್ಜಿ ವಿಲ್ ಅಗೇನ್ ಕಮ್ ಬ್ಯಾಕ್ ಟು ಇಟ್ಸ್ ಒರಿಜಿನಲ್ ಇನ್ ನೇಚರ್ ವಿತ್ ಇನ್ ಎಸ್. ಬಟ್ ಟೂ ಮಚ್ ಆಫ್ ಥಿಂಕಿಂಗ್, ಲಾಜಿಕಲ್ ಥಿಂಗ್ಸ್ ಕ್ಯಾನ್ ಡಿಲೇ ದಟ್ ರೆಕಗ್ನಿಷನ್. ದಿಸ್ ರೆಕಗ್ನಿಷನ್ ಈಸ್ ವಾಟ್ ಈಸ್ ಕಾಲ್ಡ್ ದ ಅವೇಕನಿಂಗ್ ಪಾಯಿಂಟ್ ವಿದಿನ್ ಅಸ್. ದೆನ್ ಏನಾಗುತ್ತೆ, ನಮ್ಮಲ್ಲಿನೇ ಗೊತ್ತಾಗುತ್ತೆ ನಮಗೆ ನಮ್ಮದೆಲ್ಲ ಇಂಪ್ಯೂರಿಟಿ ಅಥವಾ ಪೂರ್ವ ಜನ್ಮಗಳಿಂದ ಬಂದಂತಹ ಕರ್ಮಗಳು ಯಾವಾಗೆಲ್ಲ ಕರಗಿ ಹೋಗುತ್ತೋ, ಯಾವಾಗ ನಾವು ಟೂ ಮಚ್ ಆಗಿ ಪರ್ಸನಲ್ಲಾಗಿ ಬಿಡೋದನ್ನು ಬಿಟ್ಟು ಡಿವೈನ್ ಆಗಿ ನೋಡ್ತೀವೋ ಎಲ್ಲವನ್ನು, ವೆನ್ ವಿ ಸಿ ದ ಹೋಲ್ ಥಿಂಗ್ ಆಸ್ ಎನರ್ಜಿ, ಎಕ್ಸ್ಪ್ರೆಷನ್ ಆಫ್ ಎನರ್ಜಿ ಓನ್ಲಿ, ನಾಟ್ ಜಸ್ಟ್ ದ ಲಿಮಿಟೆಡ್ ಕಾನ್ಷಿಯಸ್ನೆಸ್ ಆಫ್ ಇಟ್ಸ್, ದಿಸ್ ಕಾನ್ಷಿಯಸ್ನೆಸ್ ಡಿಸಪಿಯರ್ಸ್ ಆ್ಯಂಡ್ ದ ಓನ್ಲಿ ಎನರ್ಜಿ ರಿಮೇನ್ಸ್. ಅರ್ಥ ಆಗದೇ ಇರ್ಬೋದು ಹೇಳಿದ್ರೆ ಶಬ್ದಗಳಲ್ಲಿ, ಬಿಕಾಸ್ ಸಮ್ಟೈಮ್ಸ್ ದಿಸ್ ಬಿಕಮ್ಸ್ ಲೈಕ್ ದಟ್, ಐ ಜಸ್ಟ್ ಕಾಂಟ್ ಹೆಲ್ಪ್ ಇಟ್. ದಿಸ್ ಇಸ್ ದಟ್ ಎನರ್ಜಿ. ಸೇಮ್ ಎನರ್ಜಿ ಈಸ್ ಹೆಲ್ಪಿಂಗ್ ದಟ್ ಅವರ್ ಓನ್ ಸೆಲ್ಫ್ ಇನ್ ದ ಫಾರ್ಮ್ ಆಫ್ ಗುರುಗಳು ಅಥವಾ ಸೋ ಮೆನಿ ಉಪನಿಷತ್ಸು, ವೇದ ಸತ್ಯಗಳು, ಸ್ಕ್ರಿಪ್ಚರ್ಸು, ಇದೆಲ್ಲ ಬರುವಂತಹದ್ದು. ಸೇಮ್ ಇನ್ ಎನಿ ಬಾಡಿ ವಿಚ್ ಹ್ಯಾಸ್ ರೀಚ್ ಟು ದಟ್ ಇನ್ಫಿನಿಟ್ ಎನರ್ಜಿ, ಯಾರು ಅವ್ರು ಏನೇನು ಮಾತಾಡ್ತಾರೋ ಅವೆಲ್ಲ ಉಪನಿಷತ್ ಆಗುತ್ತೆ. ಅದನ್ನು ಯಾರೆಲ್ಲ ನೋಟ್ ಮಾಡ್ತೀವೋ ಅದೇ ಸ್ಕ್ರಿಪ್ಚರ್ ಆಗ್ತಾ ಹೋಗುತ್ತೆ. ದಿಸ್ ಈಸ್ ಆಫ್ ದ ಸಿಯರ್ಸ್ ಆ್ಯಂಡ್ ಸೇಂಟ್ಸ್, ಹೇಗೆ ತಮ್ಮ ಅನುಭವ ಏನಾಯಿತು, ಹೌ ಡಿಡ್ ಐ ಗೋ ಬ್ಯಾಕ್ ಟು ಮೈ ಇನ್ಫಿನಿಟ್ ನೇಚರ್ ಅನ್ನೋದನ್ನೆಲ್ಲ ಬರೆದಾವಾಗಲೇ ಅದು ಸ್ಕ್ರಿಪ್ಚರ್ ಆಗಿ ನಮ್ಮಲ್ಲಿ ಬಂದಂತಹದ್ದು. ಕರೆಕ್ಟ್. ಇವತ್ತಿನ ಆರ್ಟಿಕಲ್ ಇರೋದು ಹಾಗೆ ಹೇಗೆ ಸ್ಕ್ರಿಪ್ಚರ್ ನಮಗೆ ಬಂತು, ಆ್ಯಂಡ್ ವೆಟ್ ಇಸ್ ದ ಸೋರ್ಸ್ ಆಫ್ ವಿಸ್ಡಮ್, ನಮ್ಮ ಇಂಟೆಲೆಕ್ಟಿಂದ ಇಂಟರ್ನೆಟ್ನಲ್ಲಿ ಗೂಗಲ್ನಿಂದ ಸಿಗುತ್ತಾ ಅದು, ಇದನ್ನೆಲ್ಲ ಪ್ರಶ್ನೆಗಳನ್ನು ಅಲ್ಲಿ ಉತ್ತರಿಸಿದ್ದಾರೆ. ಇಂಟರ್ನೆಟ್ಟು ಅದರಲ್ಲಿ ಸಿಗೋದು ನಮಗೆ 40 ವರ್ಷದವರೆಗೆ ಬದುಕಿಗೆ ಸಾಕಾಗುವಂತಹ ಕೆಲವು ಜ್ಞಾನ ಓದಿನಿಂದ ಸ್ಕೂಲಿನಿಂದ ಸಿಗುವಂತಹದ್ದು ಅಷ್ಟೇ. ಬದುಕನ್ನು ನಡೆಸ್ಕೊಂಡು ಹೋಗಲಿಕ್ಕೆ ಸ್ವಲ್ಪ ಹಣ ಬರುತ್ತೆ ಅದನ್ನು ಉಪಯೋಗಿಸ್ಕೊಂಡವಾಗ, ಬಟ್ ಅದು ವಿಸ್ಡಮ್ ಆಗೋದಿಲ್ಲ. ವಿಸ್ಡಮ್ ಈಸ್ ಇಂಟ್ಯೂಟಿವ್ ಆಗಿ ಬರುವಂತಹದ್ದು, ತನ್ನಿಂದ ತಾನೇ ಮೇಲ್ಮುಖವಾಗಿ ಬರುವ ಆ ಶಕ್ತಿ ಇದೆಲ್ಲ, ದ ಕಾಸ್ಮಿಕ್ ಫೈರ್ ದಟ್ ಓನ್ಲಿ ಬ್ರಿಂಗ್ಸ್ ಇಂಟ್ಯೂಟಿವ್ ಫ್ಲೇಮ್ಸ್ ವಿದ್ ಇನ್ ಅಸ್. ಅದಕ್ಕೆ ನಾವು ಅನುವು ಮಾಡಿಕೊಟ್ಟು ಕೊಡೋದು ಹೇಗೆ ಅಂದರೆ ಸಾಧನೆ ಮಾಡಿದವಾಗ ಮನಸ್ಸು ಕೂಲ್ ಆಗುತ್ತೆ, ಅನ್ನೆಸೆಸರಿ ಥಾಟ್ಸ್ ಬರೋದಿಲ್ಲ. ವೆನ್ ವಿ ಸ್ಟೇ ದಟ್ ಸಿರೀನ್ ಸ್ಟೇಜ್ ಆವಾಗ ಇಂಟ್ಯೂಷನ್ ನಮಗೆ ಅರ್ಥ ಆಗ್ತಾ ಹೋಗುತ್ತೆ. ದಿಟ್ ಈಸ್ ದಿಸ್ ಡಿವೈನ್ ಎಕ್ಸ್ಪ್ರೆಷನ್ ಆಫ್ ಇಂಟ್ಯೂಷನ್ ಈಸ್ ಅವೈಲೇಬಲ್ ಟು ಎವ್ರಿಬಡಿ. ಪೂಜ್ಯ ಗುರುಜಿ ಇಟ್ಟುಳಿದು ಎಲ್ಲರಿಗೂ ಸಾಧ್ಯ ಇದೆ ಇದು.
ಎಲ್ಲರೂ ಇದನ್ನು ಪಡೆಯಬೇಕು. ಈ ಜನ್ಮದಲ್ಲಿ ಇದನ್ನು ಪಡೆದ್ರೆ ಒಂದು ಸಾರ್ಥಕತೆ ಬರುತ್ತೆ ಜೀವನಕ್ಕೆ. ಆ್ಯಂಡ್ ಇಟ್ ಈಸ್ ಪಾಸಿಬಲ್ ಬಿಕಾಸ್ ವಿ ಆರ್ ಗೈಡೆಡ್ ಬೈ ಪೂಜ್ಯ ಗುರುಜಿ ಆ್ಯಂಡ್ ದ ಸಾಧನ ಗಿವನ್ ಟು ಅಸ್ ದಟ್ ಓನ್ಲಿ ಟೇಕ್ ಅಸ್. ಸೊ ನಾವು ನಮ್ಮದೇ ಆದಂಥ ಇನ್ಫಿನಿಟ್ ಅನ್ಬೌಂಡ್ ನೇಚರ್ ಏನಿದೆ ಅದಕ್ಕೆ ಮತ್ತೆ ವಾಪಸ್ ಹೋಗಲಿಕ್ಕೆ ಸಾಧ್ಯ ಇದೆ ಈ ಜೀವನದಲ್ಲಿ. ದಿಸ್ ಕಾಂಟ್ರಾಕ್ಟೆಡ್ ಎನರ್ಜಿ, ಅದರ ಎಕ್ಸ್ಪ್ರೆಷನ್ ದೋ ಇಟ್ ಈಸ್ ಪ್ಯೂರ್, ಅದರ ಸುತ್ತಲೂ ಹೆಣೆದುಕೊಂಡಿರುವಂತಹ ನಮ್ಮದೇ ಆದ ಭಾವನೆಗಳು, ನೆಗೆಟಿವ್ ಇಮೋಷನ್ಸ್, ಥಾಟ್ಸ್, ಅದನ್ನೆಲ್ಲ ನಾವು ತೆಗೆದು ಬಿಡಬೇಕು. ಅದು ಸಾಧನೆಯಿಂದ ಸಾಧ್ಯ ಆಗುತ್ತೆ. ಹಾಗಾಗಿ ಈ ಸಾಧನೆಯಿಂದನೇ ನಮಗೆ ಎಲ್ಲವನ್ನು ಮಾಡಲಿಕ್ಕೆ ಸಾಧ್ಯ. ಅದಕ್ಕಾಗಲೇ ಎಷ್ಟೊಂದು ಮಂತ್ರಗಳನ್ನು, ಅದು ಓಂ ನಮ ಶಿವಾಯ ಆಗಬಹುದು, ಆ ಮಂತ್ರಗಳನ್ನು ಹೇಳಿಕೊಳ್ಳಿ, ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ನಿಮಿಷಾಂಬಾಯೈ ನಮಃ, ಯಾವ ಮಂತ್ರ ನಮಗೆ ಬೆಳಿಗ್ಗೆ ಬರುತ್ತಾ ಅಥವಾ ಯಾವ ಸಮಯದಲ್ಲಿ ಬರುತ್ತಾ ಅದನ್ನು ಜಪಿಸ್ತಾ ಹೋದವಾಗ ಇಟ್ ಟೇಕ್ಸ್ ಟು ದಟ್ ಪ್ಯೂರ್ ಕಾಸ್ಮಿಕ್ ಫೈರ್ ವಿದ್ ಇನ್ ಅಸ್. ದೆರ್ ಇಸ್ ನೋ ಲೋಕಲೈಸ್ಡ್ ಪ್ಲೇಸ್ ಫಾರ್ ದಿಸ್, ಇಟ್ ಈಸ್ ದೇರ್ ಥ್ರೂ ಔಟ್ ಅವರ್ ಬಾಡಿ. ಬಿಸಿಯಾಗಿದೆಯಲ್ಲ ದೇಹ, ಎಲ್ಲ ಕಡೆ ಇದೆ ನಮ್ಮಲ್ಲಿ ಎನರ್ಜಿ. ಆ್ಯಂಡ್ ಬ್ರೆತ್, ವಿಚ್ ಇಸ್ ಅಗೇನ್ ಎ ಡಿವೈನ್ ಫಾರ್ಮ್ ಆಫ್ ದ ಸೇಮ್ ಎನರ್ಜಿ, ಇಸ್ ಯಾವಾಗಲೂ ಅದನ್ನು ಉರಿಸ್ತಾನೇ ಇರುತ್ತೆ. ಅದ್ರ ಬಗ್ಗೆ ಅವೇರ್ನೆಸ್ ಬೇಕು ನಮಗೆ ಅಷ್ಟೇ. ವಿತ್ ದ್ಯಾಟ್ ನಾನೊಬ್ಬ ವ್ಯಕ್ತಿ ಸೆಪರೇಟ್ ಆಗಿರುವ ಅನ್ನುವಂಥ ಭಾವ ನಮ್ಮಲ್ಲಿ ಕಡಿಮೆ ಆಗ್ತಾವೆ, ದ್ಯಾಟ್ ಕಾನ್ಷಿಯಸ್ನೆಸ್ ವಿಲ್ ಡಿಸಪಿಯರ್ ಆ್ಯಂಡ್ ದ್ಯಾಟ್ ಪ್ಯೂರ್ ಎನರ್ಜಿ ಓನ್ಲಿ ಸ್ಟಾರ್ಟ್ಸ್ ವರ್ಕಿಂಗ್. ದ್ಯಾಟ್ ಈಸ್ ವೇರ್ ದ್ಯಾಟ್ ಆವಾಗ ಮಾತುಗಳು ಇದರಲ್ಲೆಲ್ಲ ಆ ಶಕ್ತಿಯ ಮಾತುಗಳಲ್ಲೇ ಬರ್ತಾ ಹೋಗುತ್ತೆ. ಪೂಜ್ಯ ಗುರುಜಿಗಳು ಹೇಳಿದ ಮಾತಿನಲ್ಲಿರುವ ಶಕ್ತಿ ನಮ್ಮನ್ನು ಆ ಶಕ್ತಿಗೆ ತಗೊಂಡೋಗಿ ನಿಲ್ಲಿಸ್ಬೇಕು. ನಾವು ಮಾಡಬೇಕು ಆ ಸಾಧನೆ, ಏನಾದ್ರಲ್ಲಿ ಇದೆ ಅದು ಆ ಶಕ್ತಿ. ಆ ಶಬ್ದಗಳು ಬರುವ ಉಸಿರಿನಿಂದ ಸೇರಿದ ಬಂದಂತಹ ಶಬ್ದಗಳಲ್ಲಿ ಅದೇ ಶಕ್ತಿ ಪ್ರಕಟ ಆಗುತ್ತೆ. ಇಟ್ ಈಸ್ ದೇರ್ ಹಿಯರ್ ಎವ್ರಿವೇರ್ ಆ್ಯಂಡ್ ಇಟ್ ಈಸ್ ಅವೈಲೇಬಲ್ ವೆನ್ ವಿ ಗೋ ಹೋಮ್ ಆಲ್ಸೋ ಬೈ ಜಸ್ಟ್ ರಿಮೆಂಬರಿಂಗ್. ಮನನ ಮಾಡಿದವಾಗ ಈಗ ಈ ವಿಡಿಯೋ ಕಳಿಸಿದ್ದಾರೆ ಮೊನ್ನೆದೊಂದು, ಅದರ ಹೆಡ್ಡಿಂಗ್ ಚೆನ್ನಾಗಿತ್ತು, ಅದು ಗುರುಜಿಯವರು ಲಾಸ್ಟ್ ಸತ್ಸಂಗದು ಫಸ್ಟ್ ಪಾರ್ಟ್ ಅಂತ. ಆರ್ಟ್ ಆಫ್ ಸಬ್ಡ್ಯೂಡ್ ಫಿಲಾಸಫಿ ಅಂತ ಬಂತಲ್ಲ, ಅದು ತುಂಬ ಚೆನ್ನಾಗಿದೆ. ಅದನ್ನೆಲ್ಲ ನಾವು ಮತ್ತೆ ಮತ್ತೆ ಕೇಳ್ತಾ ಹೋದವಾಗ ಇಟ್ ಈಸ್ ಆಲ್ಸೋ ಎ ಸಾಧನ. ಸಾಧನ ಅಂದರೆ ಕಣ್ಮುಚ್ಕೊಂಡು ಕೂತ್ಕೊಂಡು ಮಂತ್ರ ಹೇಳೋದು ಅಷ್ಟೇ ಅಂತಲ್ಲ, ಅಥವಾ ಯಾವುದೋ ಒಂದು ಉಸಿರಿನ ಸಾಧನೆ ಅಂತ ಅಷ್ಟೇ ಅಲ್ಲ, ಇವು ಕೂಡ ಸಾಧನೆಯೇ ಆಗುತ್ತೆ. ಎಲ್ಲ ಸಾಧನೆಯನ್ನು ನಮ್ಮನ್ನು ನಮ್ಮ ಒರಿಜಿನಲ್ ನೇಚರ್ ಸ್ವಭಾವ ಏನಿದೆಯೋ ಅಲ್ಲಿಗೆ ತರ್ಕೊಂಡು ಹೋಗುವಂಥ ಶಕ್ತಿ ಇದಿರುತ್ತೆ, ಅದನ್ನು ನಾವು ಮಾಡಬೇಕು. ಜೈ ಮಾತಾ, ಜೈ ಗುರುದೇವ. ಅಗ್ನಿದು ಬೀಜ ಮಂತ್ರನೇ ರಾಮ ಅಂತ ಹೇಳಿದ್ರು. ಪ್ರಾಕ್ಟಿಕಲ್ ಸ್ಪಿರಿಚುಯಾಲಿಟಿಲಿ ಇದಕ್ಕೆ ಒಂದು ಚಾಪ್ಟರ್ ಡೆಡಿಕೇಟ್ ಮಾಡಿ ಹೇಳಿದ್ದಾರೆ ಆ ವಿಚಾರದಲ್ಲಿ. ಸೊ ಆ ಒಂದು ದೃಷ್ಟಿಕೋನದಿಂದ ಈ ಭಜನೆ. ಶ್ರೀರಾಮ್ ನಿರಂಜನ ನ್ಯಾರೇ ಸಕಲ ಪಸಾರ
ಶ್ರೀರಾಮ್ ನಿರಂ ಜನ ನಿಮಿಷಾಂಬ ಚರಣಾರ್ಪಣಮಸ್ತು. ಜ್ಞಾನ ಶಕ್ತಿ ಸಿದ್ಧಿರಸ್ತು ಪ್ರಾಪ್ತಿರಸ್ತು. ದೀರ್ಘಾಯುಷ್ಮಾನ್ ಭವ, ದೀರ್ಘ ಸುಮಂಗಲೀ ಭವ. ಜಯ ಮಾತಾ.